ಶಮೀಶಂ ಸಮೀರೇಣ ಯುಕ್ತಂ ಸರೋಜಾಯತಾಕ್ಷಂ ಸುದಾಸೈಕ ಪೂಜ್ಯಂ ವದಾನ್ಯಂ ಸುಮಾನ್ಯಂ ವರೇಣ್ಯಂ ಚರಣ್ಯಂ ಗುರುಂ ರಾಘವೇಂದ್ರಂ ಸದಾಹಂ ನಮಾಮಿ ಸದಾ ಮಂದಹಾಸಂ ಸುಪೂರ್ಣೇಂದುವಕ್ತ್ರಂ ಲಸಚ್ಛೇಲಭೂಷಂ ಸ್ಮರಸ್ಯಾತಿ ದೂರಂ ನಮತ್ಕಾಮಧೇನುಂ ಹರಂತಂ ಮನೋಮೇ ಅಗತ್ವಂಸಿನಂ ರಾಘವೇಂದ್ರಂ ಭಜಾಮಿ ಮಹಾನಂದತೀರ್ಥಾಬ್ಧಿ ಮೀನಾಯಮಾನಂ ಸುಗೇಯಂ ಸುಬೋಧಂ ಸುಲೀಲಾಂ ಸುಜಾಲಂ ದರಾವೇಲ ಸ್ವಾತಂತ್ರಮಾನಾತಲೋಲಂ ತ್ಯಜತ್ ಕಾಮಜ ಭಜೇ ರಾಘವೇಂದ್ರಂ ಪ್ರಾರ್ಥನಾ ರಾಘವೇಂದ್ರಸ್ಯ ಲೋಕಕ್ಷೇಮಾಭಿಲಾಷಿನ ಸ್ವಾಮಿನಾರಚಿತಾಶೇಷ ಸರ್ವಾಭೀಷ್ಟ ಫಲಪ್ರದ. ವಿಶೇಷವಾಗಿ ಎಲ್ಲ ಗುರುಗಳ ಸನ್ನಿಧಾನದಲ್ಲಿ ಶ್ರೇಷ್ಠವಾದಂಥ ವೇದಿಕೆ ಮೇಲೆ ನಮ್ಮ ಪರಿಮಳಾಚಾರ್ಯವರು ನಮಗೆ ಅವಕಾಶ ಮಾಡಿಕೊಟ್ಟಿರೋದು ಕಣ್ಣು ಮನಸ್ಸು ತುಂಬಿ ಬರ್ತಾ ಇದೆ. ಯತಿಗಳಿಂದ ಉಪನ್ಯಾಸ ಕೇಳಿದಾಗ ನಾವೆಲ್ಲರೂ ಜಾಗೃತರಾಗ್ಬಿಟ್ಟಿವಿ. ಎಷ್ಟೊಂದು ಅಧಂಪಾತಾಳಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಮಕ್ಕಳನ್ನು ಯಾವ ರೀತಿಯಲ್ಲಿ ಬೆಳೆಸ್ತಿದ್ದೀವಿ ಅಂತೆಲ್ಲ. ರಾಯರ ಅನುಗ್ರಹದಿಂದ ನಮ್ಮ ನಿಮಗೆ ಮತ್ತು ನಮ್ಮ ಯಾರು ಎಡಬಲದಲ್ಲಿದ್ದಾರೋ, ನಮ್ಮ ಹೊಟ್ಟೆಲ್ ಹುಟ್ಟಿರೋರು, ಬೆನ್ನಲ್ಲಿ ಬಿದ್ದಿರೋರು, ಬಂಧು ಬಳಗದವರು, ಆಪ್ತರು, ಎಲ್ಲರಲ್ಲೂ ಒಂದು ಸಾಂಸ್ಕೃತಿಕ ಜಾಗೃತಿ ಹೆಚ್ಚಾಗಲಿ, ಅವರು ಎಲ್ಲ ಮಕ್ಕಳೂ ಒಂದು ಸಂಸ್ಕೃತಿನಲ್ಲಿ ಬರಲಿ ಅಂತ ಹೇಳ್ತಾ ಈ ರಾಘವೇಂದ್ರ ವಿಜಯದ ಪಾರಾಯಣವನ್ನು ಮಾಡ್ತಾ ಇದ್ದೀವಿ. ಅವಕಾಶ ಮಾಡಿಕೊಟ್ಟಂಥವ್ರಿಗೆ ಬರೀ ಧನ್ಯವಾದ ಆಗಲಿ, ಮಾತಿನಿಂದಾಗಲಿ ಕೃತಜ್ಞತೆ ಸಲ್ಲಿಸೋಕ್ಕೆ ಆಗ್ತಾಯಿಲ್ಲ. ಈ ಒಂದು ವೇದಿಕೆಗೆ 30-35 ಜನ ಆಗಮಿಸಬೇಕಾಗಿತ್ತು, ಏನೋ ಅನಾರೋಗ್ಯದ ಕಾರಣದಿಂದ ಆಗಮಿಸಿಲ್ಲ. ಬಂದಿರೋಂಥ ಎಲ್ಲ ನಮ್ಮ ಸಹ ಸ್ನೇಹಿತರಲ್ಲಿ ಕೇಳ್ತಾ ಇದ್ದೀನಿ, ಸಕಾಲಕ್ಕೆ ಎಲ್ಲರೂ ಆಗಮಿಸಿದ್ದಾರೆ, ಅವರೆಲ್ರಿಗೂ ಶ್ರೇಯೋಭಿವೃದ್ಧಿ ಆಗಲಿ, ಕೇಳ್ತಾ ಇರೋ ಎಲ್ಲರಿಗೂ ಸಂತೋಷ ಆಗಲಿ, ರಾಯರ ಅನುಗ್ರಹ ನಿರಂತರವಾಗಿ ಸಿಗಲಿ ನಮ್ಮ ನಿಮ್ಮ ಕುಟುಂಬದವರೆಲ್ಲರಿಗೂ ಅಂತ ಹೇಳ್ತಾ. ರಾಘವೇಂದ್ರರ ವಿಜಯ ಪೇಳುವೆ, ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು. ಶ್ರೀರಮಣ ಸಿರಿ ದೇವಿ ಬೊಮ್ಮ ಸಮೀರ ವಾಣಿ ಭಾರತಿ ವಿಪನೂರು ದಶಮಕ ಉರಗ ಭೂಷಣ ರಾಣಿಯರ ಪದಕೆ ಸಾರಿ ನಮನವ ಮಾಡಿ ಭಕ್ತನು ಸಾರ ಗುರುವರ ರಾಘವೇಂದ್ರ ಉದಾರ ವಿಜಯವ ಪೇಳುವೆ ಸುಜನರು ಕೇಳಿ ಮೋದಿ ಪರು ಕನ್ನ ಗುಣಗಣರನ್ನ ನಿಲಯ ಪನ್ನ ಪಾಲ ವಿಶಾಲ ಮಹಿಮೆಯನ್ನ ಯೋಗ್ಯತೆ ತಿಳಿದು ತಿಳಿಸಿದ ತನ್ನ ಮಹಾಮಹಿಮೆ ಮುನ್ನ ಪೇಳಲು ಎಂದು ಅಭಯವ ಗನ್ನ ಕೃಪೆಯಲ್ಲಿ ನೀಡಿ ಕೃತಿಯನ್ನು ಎನ್ನ ಮನದಲ್ಲಿ ನಿಂತು ಪೇಳಿದ ತೆರದಿ ಪೇಳಿದನು ವೇದ ಶಾಸ್ತ್ರ ಪುರಾಣ ಕಥೆಗಳ ಓದಿ ಕೇಳಿದವನಲ್ಲ ತತ್ವದ ಹಾದಿ ತಿಳಿದವನಲ್ಲ ಬುಧ ಜನ ಸಂಗಮದಲ್ಲಿಲ್ಲ ಮೋದ ತೀರ್ಥ ಪದಾಬ್ಜ ಮಧುಕರ ರಾಧ ಶ್ರೀ ಗುರು ರಾಘವೇಂದ್ರ ಪಾದ ಪದ್ಮ ಪರಾಗಲೇಶದ ಸ್ಪರ್ಶ ಮಾತ್ರದಲ್ಲಿ ಮಾಡುವ ಶಕುತಿ ಪುಟ್ಟಿತು ಮತಿಯು ಮಾಂದ್ಯವು ತಾನೇ ಪೋಯಿತು ಯತನವಿಲ್ಲದೆ ಸಕಲ ವೇದಗಳ ಅರ್ಥ ತಿಳಿದಿಹುದು ಪತಿತ ಪಾವನ ರಾಧ ಗುರುಗಳ ತುಳ ಮಹಿಮೆಯ ನಾವ ಬಲ್ಲ ಮತಿ ಮತಾಂಬರ ಬುಧರಿ ಗಸದಳ ನರರ ಪಾಡೇನು ಅರಸು ಶೋಕಲು ಲೋಹ ಹೇಮವು ಅರಸು ಮುಟ್ಟಲು ದಾಸಿರಂಬೆಯು ಸರಸ ಗುರುಗಳ ಪಾದ ಧೂಳಿಯ ಸ್ಪರ್ಶ ಮಾತ್ರದಲ್ಲಿ ಪರಮ ಪಾಮರನಾಥನರನು ಹರನ ತೆರೆದ ಜ್ಞಾನ ಇದ್ದು ದುರಿತ ರಾಶಿಯ ದೂರ ಮಾಡುವ ದುರಿತವನ ದಾವ ಆವ ಗುರುಗಳ ಪಾದ ತೋಯದಿ ದೇವನದಿ ಮೊದಲಾದ ತೀರ್ಥಗಳ ಕಾಲದಿಂದ ತಾವೇ ಬೆರೆತು ನಿಂತಿಹವು ಶ್ರೀವರನು ತಾ ಚಕ್ರ ರೂಪದಿ ಜೀವರೋತ್ತಮ ಪ್ರಾಣ ದೇವ ಸಾವಿರಾಸ್ಯನ ರಾಯರೆಂದು ಸುರರು ನಿಂತಿಹರು ಅಲವಬೋದ ಸುತೀರ್ಥ ಮುನಿಗಳು ಹಲವು ಕಾಲದಿ ನಿಂದು ಜನರ ಗಾಳಿದು ಕೀರ್ತಿ ಇತ್ತು ಲೋಕದಿ ಖ್ಯಾತಿ ಮಾಡಿಹರು ಸುಲಭ ಸಾಧ್ಯನು ತನ್ನ ಜನರಿಗೆ ಫಲಗಳಿಯನು ಸರ್ವ ಜನರಿಗೆ ಒಲಿಯ ನೀತನು ಎಂದಿಗಾದರು ಮಂದ ಭಾಗ್ಯರಿಗೆ ಈತನೊಲಿಯಲು ಪ್ರಾಣನೊಲಿವನು ವಾತನೊಲಿಯಲು ಹರಿಯು ಒಲಿವ ಈತ ಸಕಲಕ್ಕೆ ಮುಖ್ಯ ಕಾರಣನಾಗಿರುತ್ತಿಪ್ಪ ಈತನೇ ಬಲವಂತ ಲೋಕ
ಲೋಕದ ಈತನೇ ಮಹದಾತ ಜನರಿ ಈತನಂಗ್ರಿ ಸರೋಜ ಕಾಮಿತ ಫಲಕ್ಕೆ ಕಾರಣವೋ ಕಾಯರಂಗ್ರಿ ಸುತೋಯ ಕಣಗಳು ಕಾಯದಲ್ಲಿ ಸಂಲಗ್ನವಾಗಲು ಹೇಯ ಪುಷ್ಟ ಭಗಂಧರಾದಿ ಸಮಸ್ತ ವ್ಯಾಧಿಗಳು ಮಾಯಮಯ ಭೂತಾದಿ ಬಾಧವ ಪಾಯ ತಾನೆ ಪೊಂದಿ ಪೋಪುದ ಜೇಯ ತನ್ನ ಶಕ್ತಿಯಿಂದಲೇ ಕಾರ್ಯ ಮಾಡುವನು ಎಂಬ ಸುವಜ್ರದಿಂದಲೇ ಬೆಟ್ಟದಂತಿಯ ಪಾಪರಾಶಿಯ ಅಟ್ಟಿ ಕಳಿಸುವ ದೂರ ದೇಶಗೆ ದುರಿತ ಗಜ ಸಿಂಹ ಮುಟ್ಟಿತನ ಪದ ಸೇವೆ ಮಾಡಲು ಇಷ್ಟ ಕಾಮಿತ ಸಿದ್ಧಿನಿ ಕಷ್ಟ ಕೋಟಿಯ ಸುಟ್ಟು ಬಿಡುವನು ಸರ್ವ ಕಾಲದಲ್ಲಿ ಇಂದು ಸೂರ್ಯ ಗ್ರಹಣ ಪರ್ವವು ಬಂದ ಕಾಲದಿ ನೇಮ ಪೂರ್ವಕ ಪಂದಿದಾಸನದಲ್ಲಿ ಕುಳಿತ ಅಷ್ಟೋತ್ತರಾವರ್ತಿ ಒಂದೇ ಮನದಲ್ಲಿ ಮಾಡೆ ಗುರುವರ ಆನಂದದಲ್ಲಿ ಸಕಲಾತ ಸಿದ್ಧಿ ತಂದು ಕೊಡುವನು ತನ್ನ ಸೇವಕ ಜನರ ಸಂತತಿಗೆ ಮನೆಯರಿಲ್ಲದ ಜನಕ್ಕೆ ಸುಧರನು ಮನೆಯು ಮಾನಿ ವೃತ್ತಿ ಕ್ಷೇತ್ರವು ಕನಕದನ ಸಂತಾನ ಸಂಪತ್ತು ಇಂತೆ ಫಲಗಳನು ಜನಸಮೂಹಕ್ಕೆ ಇತ್ತು ತೋಷದಿ ವಿನಯ ಪೂರ್ವಕ ಸಲ್ಲಿಸಿಕಾವ ಅನುಪಮೋಪಮ ಚರಿತ ಸದ್ಗುಣ ಭರಿತ ಯತಿನಾತ ಪಾಪನುಗ್ರಹ ಶಕ್ತನೊಬ್ಬನು ಲೋಪವಾಗದು ನುಡಿದ ವಾಕ್ಯವು ವ್ಯಾಪಕನು ತಾನಾಗಿ ಇಪ್ಪನು ಸರ್ವಕಾಲದಲ್ಲಿ ಕೋಪವಿಲ್ಲವು ಜ್ಞಾನಮಯ ಸುಖರು ರೂಪ ಸಂತತ ಸಾಧುವರ್ತಿ ಪಾಪನಾಶಕ ಕವಿ ಕುಲೋತ್ತಮ ಪುಣ್ಯಮಯ ಕಾಯ ಪ್ರೇತ ಪಿಶಾಚಿ ಯಕ್ಷಿಣಿ ಭೀತಿ ಬಡಕರ ಭೀತಿ ಬಿಡಿಸಿ ಮಾತೆಯನ್ನದಿ ಬರುವ ಸಂತತ ಭೀತಿ ವರ್ಜಿತನು ದಾತೆಯನ್ನೆಯ ಮಾತು ಲಾಲಿಸು ಯಾತಕೀತರ ಮಾಡ್ಯ ಗುರುವ ಪೋತ ನಾನಿನ ಗಲ್ಲಯತಿ ಕುಲನಾಥ ಸರ್ವಜ್ಞ ಮಾತ ಪಿತ ಸುತ ಭ್ರಾತೃ ಬಾಂಧವ ದೂತ ಸತಿ ಗುರುನಾಥ ಗತಿಮತಿ ನೀತ ಸುಖ ಮುಖ ವ್ರಾತ ಸಂತತ ಎನಗೆ ನೀನಯ್ಯ ಭೂತಿದಾಯಕ ಸರ್ವ ಲೋಕದಿ ಖ್ಯಾತ ಗುರು ಪವ ಮಾನವಂದಿ ದಾತ ಗುರು ಜಗನ್ನಾಥ ವಿಠಲನ ಪ್ರೀತಿ ಪಡೆದಿರುವೆ ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು ಆದಿಯುಗದಲ್ಲಿ ಧರಣಿ ಮಾನಿನಿ ಆದಿ ದೈತ್ಯರ ಬಾಧೆ ತಾಳದ ವೇದನಂಗ್ರಿಯ ಸಾಧು ತನ್ನಯ ವ್ಯಸನ ಪೇಳಿದಳು ಆದಿ ಕವಿ ಚತುರಾಸಿನಿ ಪರಿಮೇದಿನಿ ಶಮವಚನ ಲಾಲಿಸಿ ಬಾಧೆ ಪರಿಹಾರ ಮಾಡ್ಪೆ ನಿಂದು ನುಡಿದು ತಾ ನಡೆದ ಶ್ವೇತ ದಿವಿಯನು ಸಾರ್ದುಲಕ್ಷ್ಮಿ ಸಮೇತ ಹರಿಯನು ತುತಿಸಿ ಭೂಮಿಯ ಭೀತಿ ತಾ ಪರಿಹರಿಸಗೋಸು ಪರಿಹಾರ ಮಾಡಿ ಭೀತಿ ಬಡಿಸುವುದು ಲೋಚನ ಸ್ವರ್ಣ ಕಶುಪು ಉರುಟು ದೈತ್ಯರ ಸರ್ವ ಜನರನ್ನು ಚರಟ ಹಾರಿಸಿ ಸಕಲ ಲೋಕಕ್ಕೆ ದುಃಖ ಕೊಡುತ್ತಿಹರು ಉರುಟು ಮಾತುಗಳೆಲ್ಲ ಶಿರದಲ್ಲಿ ಕರೆದ ಸಂಪುಟ ಮಾಡಿಬೇಡುವೆ ಜಠರ ದೈತ್ಯರ ತರಿದು ಭೂಮಿಗೆ ಸುಖವ ನೀಡಿದ ಚತುರ ವದನನ ವಚನ ಕೇಳಿ ಚತುರಭುಜ ತಾನಾದ ಹರಿಯು ಚತುರತನದಲ್ಲಿ ನಾನೇ ಸಂಹಾರ ಚತುರಾಸ್ಯ ನಡೆಯಲು ನಿನ್ನ ಸ್ಥಾನಕ್ಕೆ ಯತನ ಮಾಡುವೆ ಶೀಘ್ರವಾಗಿ ಯತನ ಮಾಡಲು ಎನ್ನ ವಚನವು ಎಂದು ಕುಸಿಯಲ್ಲ ಅವಸರ ಮಾಡಗೋಸುಗ ಏನು ನೆವ ನೆವ ಮಾಡಲೆಂದು ನಾನು ಯೋಚನೆ ಮಾಡಿ ಕುದಿಯ ತೆಗೆದ ಹರಿತಾನು ಸಾನು ರಾಗದಿ ಸೇವೆ ಮಾಡುತ್ತ ದೀನದೊಳಗಿರುತ್ತಿಪ್ಪ ಸೇನಾನಾಮಕ ವಾಯುಪುತ್ರನ ಶೇಷನವತಾರ ಎಲ್ಲಿಗಾದರೂ ನಿನ್ನಳಿಪ್ಪೆನು ನಂದದಲ್ಲಿ ನಾ ಪಂಚರೂಪದಿ ಕುಂದದಲ್ಲಿ ತಾಮಿನ ಗುತಿಪ್ಪುದು ಪ್ರಾಣನಾವೇಶ ಪೊಂದಿ ಶೋಭಿತನಾಗಿ ಪುರದಿಂದ ಜಾಗೃತಿ ಭೂಮಿ ತಳ ಇಂದು ನೀ ನಡೆ ಎಂದು ಶ್ರೀಹರಿ ನುಡಿದ ದೂತನಿಗೆ ಸ್ವಾಮಿ ಲಾಲಿಸೋ ನಿನ್ನ ಶುಭದಮ ಧಾಮ ಸಿರಿ ವೈಕುಂಠದಿಂದಲೇ ಆಹತ್ತರ ದುಃಖ ನೀಡುವ ಲೋಕ ನಾನೊಲ್ಲೇ ಶ್ರೀ ಮನೋಹರ ದೂತನು ಚನವ ಸೀಮೆ ಇಲ್ಲದೆ ಎನಗೆ ನುಡಿದ ತಿತಾಮಸಾತ್ಮಕ ದೈತ್ಯ ಕುಲದಲ್ಲಿ ಜನಿಸು ಪೋಗೆಂದ ನನ್ನ ಶಾಪದಲ್ಲಿಂದ ನೀ ತ್ವರ ಮುನ್ನ ಪುಟ್ಟಲ ದೈತ್ಯರಾಗ್ರಣಿ ಸ್ವರ್ಣ ಕಶುಪಿನ ಧರ್ಮ ಸತಿಯಳ ಜಠರ ಮಂದಿರದಿ ನಿನ್ನ ಗೋಸುಗ ನಾನೆನರ ಮೃಗ ಗನ್ನರು ಪವ ತಾಳಿಯ ಸುರ ಚೆನ್ನವಾಗಿ ಸದೆದು ಲೋಕದಿ ಕೀರ್ತಿ ನಿನಗೆ ಅಂದ ಶ್ರೀಹರಿ ನುಡಿಯ ಮನಕ್ಕೆ ತಂದು ವಿಶ್ವಕ್ಷೇನ ಮೊದಲೇ ಬಂದು ಜನಿಸಿದ ಅಸುರ ನಿಜಸದಿ ಉದರ ದೇಶದಲ್ಲಿ ತಂದೆ ಸಂಭ್ರಮದಿಂದ ತನ್ನಯ ಕಂದನನು ತಾವೂರು ದೇಶ ತಂದು ಕೂಡಿಸಿ ಕೇಳಿದ ಸುರರೊಳಗಾವನುತ್ತಮನು ಹರಿದಾಸನ ವಿಷ್ಣು ಪಶುಪತಿ ಮೂರು ಜನರೊಳಗಾವನುತ್ತಮ ಧೀರನಿ ಬೇಳನಗೇನು ತಲಿ ತಾನೇ ಬೆಸಗೊಂಡ ಸೂರಿತ ಪ್ರಹ್ಲಾದ ನುಡಿದನು ನಾರಾಯಣನ ಉಳಿದು ಸುರರು ಆರು ಉತ್ತಮರಿಲ್ಲವೆಂದಿಗೂ ಹರಿಯ ಉತ್ತಮನು ಸರ್ವ ಗುಣಗಣ ಪೂರ್ಣ ಸರ್ವಗ ಸರ್ವ ಪಾಲಕ ದೇವ ಸರ್ವಗ ಸರ್ವರಂತರ್ಯಾಮಿ ತಾನೇ ಸ್ವತಂತ್ರ ಪರಿಪೂರ್ಣ ಚಕ್ರ ಮೊದಲಾದ ಮರರೆಲ್ಲರೂ ಸರ್ವ ಕಾಲದಿ ಹರಿಯದೀನ್
ಸರ್ವಲೋಕಕ್ಕೆ ಸಾರ್ವಭೌಮನು ಲಕ್ಷ್ಮೀ ವಲ್ಲಭನು. ಸುತನ ಮಾತನು ಕೇಳಿ ದೈತ್ಯನು ಪತಿ ಯುಕೋಪದಿ ತೋರಿಸನಲು ವಿತತಹಾರಿ ಸರ್ವ ದೇಶದಿ ಇರುವ ನೋಡೆಂದ. ಪತಿತ ದೈತ್ಯನು ಕಂಬ ತೋರಿ ಯತನ ಪೂರ್ವಕ ಬಡಿಯ ಲಾಕ್ಷಣ ಶಿತನ ವಚನವ ಸತ್ಯ ಮಾಡುವೆನೆಂದು ತಾ ಬಂದ. ಮೃಗಾಕೃತಿ ತಾಳಿದರುಳನ ಕರುಳು ಬಗೆದ ನಾರಸಿಂಹನು ತರಳ ನಿನ್ನನು ಪರದನಾಗಲೇ ಕರುಣ ವಾರಿದಿಯು. ಸರಳ ಎನ್ನನು ಕಾಯೋಪವದಳು ಮರುಳ ಮತಿನ ನಾಗಿ ಸಂತತ ಇರುಳು ಹಗಲೊಂದಾಗಿ ಪರಿಪರಿ ಮಾಡ್ಪೆ ದುಷ್ಕರ್ಮ. ಆಯುಗದಿ ಪ್ರಹ್ಲಾದ ನಾಮಕ ರಾಯನೆನಿಸಿ ಹರಿಯ ಭಜಿಸಿ ತೋಯನಿಧಿ ಪರಿವಸನ ಮಂಡಲ ವಾಳ್ದ ಹರಿಬಲದಿ. ರಾಯ ಕುಲದಲ್ಲಿ ಸಾರ್ವಭೌಮನ ಜೇಯ ಮಹಿಮನು ಸತತ ಜಗದಲ ಮೇಯ ದಿಶನನು ಎಂದು ಸುರಮನ್ ಮಾಡ್ದನುಪದೇಶ. ಗರ್ಭದಲೆ ಪರತತ್ವ ಪದ್ಧತಿ ನಿರ್ಭಯದಿನಿ ತಿಳಿದು ಆ ವೈಧರ್ಭಿ ರಮಣನೆ ಸರ್ವರೋತ್ತಮನೆಂದು ಸ್ಥಾಪಿಸಿದೆ. ದುರ್ಭವಾಗದಿ ಕಾದವಗೆ ಸಂದರ್ಭವಾಗೋದೆ ನಿನ್ನ ಸೇವ ನಿರ್ಭರಾಗದು ನಿನ್ನ ಜನರಿಗೆ ಸುಲಭವಾಗಿ ಹೋದೋ. ಬಾಲರಿಗೆಲ್ಲ ತತ್ವದಿ ಮತಿಯ ಪುಟ್ಟಿಸಿ ನಿತ್ಯದಲ್ಲಿ ಶ್ರೀಪತಿಯ ಸರ್ವೋತ್ತಮನು ಎಂಬಿ ಜ್ಞಾನ ಬೋಧಿಸಿದೆ. ಇತರ ವಿಷಯ ವಿರಕ್ತಿ ಪುಟ್ಟಿತು ಮತಿ ವಿಚಾರ ಸಕ್ತರಾದರೂ ಸಿತನ ಸಿತರೂಪೆಂದುದೆಲ್ಲನು ಮನಕ್ಕೆ ತರಲಿಲ್ಲ. ನಿನ್ನ ಮತವನ್ನನುಸರಿಸಿ ಬಾಲರು ಗನ್ನ ಬೋಧ ಸುಭಕ್ತಿ ಪಡೆದರು ಧನ್ಯರಾದರು ಹರಿಯ ಬಗುದರು ಎನಿಸಿತಾ ಬಂದು. ನಿನ್ನ ಮಹಿಮೆಗೆ ನಮನ ಮಾಡುವೆ ಎನ್ನ ಪಾಲಿಸು ನಿನ್ನ ನಂಬಿದೆನು. ಪರಮ ಪಾವನ ರೂಪಿ ನೀನು ಹರಿಯ ಶಾಪದಿ ಅಸುರ ಭಾವವ ಧರಿಸಿ ದೈತ್ಯನು ಎನಿಸಿಕೊಂಡೆ ಅಸುರವರೋತ್ತಮನು. ಹರಿಗೆ ಹಾಸಿಗೆಯಾದ ಕಾರಣ ಹರಿ ವಿಭೂತಿಯ ಸನ್ನಿಧಾನ ನಿರುತ ನಿನ್ನಲ್ಲಿ ಪೆರ್ಚಿ ಮೆರೆಯುವುದು ಮರುತನೊಡಗೋಡೆ. ಪ್ರಾಣನಿಹ ಪ್ರಹ್ಲಾದನೊಳಗೆ ಅಪಾನನಿಹ ಸಹ್ಲಾದನೊಳುತ ವ್ಯಾನನಿಹ ಆಹ್ಲಾದನೊಳು ಉದಾನ ನಿಂತಿಹನು. ದಾನವಾಗ್ರಣಿ ಹ್ಲಾದನೊಳು ಸಮಾನ ತಾನನು ಆಹ್ಲಾದನೊಳಗೆ ಶ್ರೀನಿವಾಸನ ಪ್ರಾಣ ಭಜಿಸುವ ಪಂಚರೂಪದಲ್ಲಿ ಐವರೊಳು ಹರಿವಾಯು ಕರ್ಣವು ಈ ವಿಧಾನದಿ ಪೆಚ್ಚಿ ಮೆರೆವುದು ಆವ ಜನ್ಮದ ಪುಣ್ಯ ಫಲವು ಆರಿಗಳವಲ್ಲ. ದೇವದೇವನು ನಿನ್ನ ದೀನನು ಆವ ಕಾಲಕ್ಕೂ ತೊಲಗನ ಸೇವಕಾಗ್ರಣಿ ತೆರೆದಿ ನಿಮ್ಮನು ಕಾದುಕೊಂಡಿಹನು. ನಿನ್ನನು ಎತ್ತಿ ತೋರಲು ಸಕಲ ಸುರವರರೆಲ್ಲ ನೋಡಲು ಬಕುತ ವತ್ಸಲನಾದ ನರಹರಿ ನಿನಗೆ ವಶವಾಗಿ ಬೆಕುತವಾಯಿತು ನಿನ್ನ ಮೈಮೇಲೆ ಸುರವರರೆಲ್ಲ ಪೊಗಳಲು ಭಕುತಿ ಪೂರ್ವಕ ಕರೆದರಾಗಲ ಕುಸುಮ ವೃಷ್ಟಿಯನು. ದೇವದುಂದು ವಿವಾದ್ಯನ ಬದಲಿ ದೀವಿದಾಗಲ ದಿವಿಜರೆಲ್ಲರೂ ಭಾವಿಸಿ ಪರಿ ಜಯತು ಜಯ ಜಯವೆನುತ ನಿಂತಿಹರು. ನರವರ ದೇವ ಪಟ್ಟವ ಕೋವಿಸುವುದು ಎಂದು ಸುರಗುರು ಬೊಮ್ಮ ಕೇಳಿದನು. ರಾಯರಾಜ್ಯವ ಮಾಡುತ್ತಿರಲ ನ್ಯಾಯವಿಲ್ಲದೆ ಸರ್ವ ಜನರು ನ್ಯಾಯ ಮಾರ್ಗದಿ ನಡೆದರಾಗಲೇ ರಾಜನಾಜ್ಞದಲ್ಲಿ ಮಾಯಟಕ್ಕೂಟವಳಿ ಮಸಗಳ ಪಾಯ ಮೊದಲಾಗಿಪ್ಪದೋ ಕಾಯಜಾತನ ಗುರುಬು ಜನರಲ್ಲಿ ಜನಿಸಿದ ಪುರದೇ. ರಾಜ ಕಾರ್ಯವ ಭರದಿ ಮಾಡುತ್ತ ವಾಜಿಮೇಧದ ಶತಕ ಪೂರ್ತಿಸಿ ರಾಜರಾಜರ ತೇಜನಿದಿತ ನೆನೆಸಿ ರಾಜಿಸಿದ. ಮಾಜದಲ ಶ್ರೀ ಹರಿಯ ಪದಯುಗ ಪೂಜೆ ಮಾಡಿದ ಪುಣ್ಯ ಬಲ ವಿರಾಜಮಾನ ಮಹಾನುಭಾವನು ಲೋಕ ಮೂರರಲ್ಲಿ ಸಾಧು ಜನದಿ ಪೋಷ ಶುಭತಮ ವಾದ ಧೃತ ನಿಜ ವೇಷ ಸಂತದ ಮೂಲಮಯ ಸತ್ಕಾರ್ಯ ನಿರ್ಜಿತ ದೋಷ ಗುಣಭೂಷ ಪಾದ ಇಚ್ಛೆ ಪೂರ್ತಿ ಪನಾದಿ ಕಾಲ ಬೋಧ ಸುಖ ಮೊದಲಾದ ವಿಧ ವಿಧ ಪೂರ್ಣ ಫಲ ನೀಡಿದರೆಲ್ಲರೂ ನಿನ್ನ ಗೋವಿನ ಸುತನ ಮಾಡಿ ಸರ್ವ ರಸಗಳ ಮಿತಿಯು ಇಲ್ಲದ ಧರಿಯ ಗೋವಿನ ಮಾಡಿ ಕರೆಸಿದರು. ರತುನ ಹೇಮ ಸುಮೌಕ್ತಿಕ ಅವಳಿ ತತಿಯ ಸಂತತಿ ಐದಿ ಭೋಗ ವಿತತರಾದರು ನಿನ್ನ ಕರುಣವ ಎಂತು ವರ್ಣಿಸಲೇ. ನಿನ್ನ ನಂಬಿದ ಜನಕ್ಕೆ ನ್ಯೂನತಿ ಇನ್ನು ದಾವಿದಿಂದ ಬಾರದು ಉನ್ನತಾಗದು ನಿಖಿಲ ಭಾಗ್ಯವು ಮಿತಿಯು ಇಲ್ಲದಲೇ. ಘನ್ನ ನಿನ್ನಯ ಪಾದಯುಗಳವ ಮನ್ನ ತಲೆ ನಾ ಬಜಿಪೆ ಸರ್ವ ಎನ್ನ ಪಾಲಿಸು ಎಂದು ಪ್ರಾರ್ಥನೆ ಮಾಡಿ ಬೇಡುವೆನು. ಓ ಪಂಕದಿ ಮಗ್ನವಾಗಿರೆ ಕಾವನರನನು ಕಾಣದೀ ಪರಿ ಧಾವಿಷಾಗಲೆ ಬಪ್ಪನರನಿಗೆ ಉಸರಲದನವನು. ಭಾವಿಷಾಕ್ಷಣ ವ್ಯಸನ ಕಳೆಯದೆ ತೀರಿಕೊಂಡಿದರಲ್ಲಿ ಮುಳುಗ ಗೋವು ಮಾಡುವುದೇನು ದೇವನೆ ನೀನೆ ಪಾಲಕನು. ಸ್ವಾತಿ ವೃಷ್ಟಿಗೆ ಮಾಯ ತರದೆ ಅಜಾತ ಕಾಸ್ಯದೊಳ ಅಗ್ನಿ ಕಣಜಿ ಮೂತನಾದನು ಗರಿಯ ಲಕ್ಷಣ ಅದರ ತಪ್ಪೇನು. ನೀಚ ಗುರುವರ ನೀನೆ ಎನ್ನ ಪ್ರೀತಿ ಪೂರ್ವಕ ಪಾಲಿಸೆಂದೊಡೆ ಮಾತು ಲಾಲಿಸದಿರಲು ಎನ್ನೆಯ ಯತ್ನವೇನಿದಕ್ಕೆ. ಜನನಿತನಯಗೆ ವಿಷವ ನೀಡಲು ಜನಕತನೆಯರ ಮಾರಿಕೊಳ್ಳಲು ಜನಪ ವೃತ್ತಿ ಕ್ಷೇತ್ರ ಕಳೆದರೆ ಆರಿಗೊಸರುವುದು. ಗಗನ ಶಿರೋಮಣಿ ನೀನೆ ಎನ್ನನು ಮನಕ್ಕೆ ತಾರದೆ ದೂರ ನೋಡು ಇನತ ಶ್ರಮವನ್ನು ಕಳೆದು ಪಾಲಿ ಪರಾರು ಪೇಳನಗೆ. ತಪ್ಪದು ಎನ್ನ ಕಾಯುವುದು ಎನಗೆ ತಪ್ಪದು ನಿನ್ನ ಭಜಿಸದು ಜನುಮ ಜನುಮಕ್ಕೆ ಸಿದ್ಧವೆಂದಿಗೂ ಕುಸಿಯ ಮಾತಲ್ಲ.
ಕನಸಿಲಾದರೂ ಅನ್ಯ ದೇವರ ನೆನೆಸನೆಂದಿಗೂ ನಿನ್ನ ಪದೆಯು ವನಜವಲ್ಲದೆ ಪೆರತೆಯನಿಗೇನುಂಟು ಸರ್ವಜ್ಞ ನೀತಿಗೊಳಿಸುವ ಭವದ ತಾಪಗೆ ಭೀತನಾದೆನು ಎನ್ನ ಪಾಲಿಸು ಭೂತನಾಥನು ಭವದಿ ತೊಳಲುವ ಎನ್ನ ಪಾಡೇನು ಭೂತದೆಯ ಪರನಾದ ಕಾರಣ ಭೂತಿ ನೀನಗಿತ್ತು ಬಾಬ ಭೀತಿ ಪರಿಹಾರ ಮಾಡೋ ಗುರು ಜಗನ್ನಾಥ ವಿಠಲನೇ ರಾಘವೇಂದ್ರರ ವಿಜಯ ಪೇಳು ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು ನಮಿಪೆ ಗುರುರಾಯನಂಗ್ರಿಗೆ ಸಾನು ರಾಗದಿ ಸರ್ವ ಕಾಲಕ್ಕೆ ದೀನ ಜನರು ದಾರಿ ಜನರ ಗಹಾರಿ ಶುಭಕಾರಿ ನೀನೆಯನು ತಳಿ ದೀನನಾಗಿ ನಾನೇ ನಿನ್ನನು ಬೇಡಿಕೊಂಬೆನು ನೀನೆ ಪಾಲಿಸು ಪ್ರಭು ಸ್ವಾಸ್ಥಿತ ಜನರ ಸುರ ತರುವೆ ಯುಗದಿ ಪ್ರಹ್ಲಾದ ನಾಮಕ ರಾಯನಿ ಯುಗದಲ್ಲಿ ವ್ಯಾಸ ರಾಯನಾಗವತರಿಸಿದ ಶಮತಿ ಮತವ ಸ್ಥಾಪಿಸಿದ ತೋಯ ಜಾಂಬಕ ಲಕ್ಷ್ಮಿಪತಿ ನಾರಾಯಣನೆ ತಾ ಸರ್ವರುತ್ತಮ ತೋಯ ಜಾಸನ ದಿವಿಜರೆಲ್ಲರೂ ಹರಿಗೆ ಸೇವಕರು ನಿನ್ನ ಶಾಸ್ತ್ರದ ಸಾರ ತೆಗೆದು ವಿನಯದಿಂದಲೇ ತನ್ನ ಭಜಿಸುವ ಜನರ ಸಂತತಿಗರಿ ಮುಕುತಿಯ ಪದವ ತೋರಿಸಿದ ಮುನಿಕುಲೋತ್ತಮ ಯತಿ ಶಿರೋಮಣಿ ಕನಕದಾಸನ ಪ್ರಿಯನು ಸಂಯಮಿ ಗಣಕೆ ರಾಜನು ಯದುವರೇಶನ ಭಜಿಸಿತ ಮೆರೆದ ಗೀತ ಪುಟ್ಟಿದ ಚರಿಯವರೋಹವೆ ಭೂತಳದೊಳ ಆಶ್ಚರ್ಯವೆಂದಿಗೂ ಭೂತಭಾವಿ ಪ್ರವರ್ತ ಕಾಲದಲ್ಲಿಲ್ಲ ನರರೊಳಗೆ ಜಾತನಾದರೂ ಜನ ವಿಲಕ್ಷಣ ವೀತ ದೋಷ ವಿಶೇಷ ಮಹಿಮನು ಖ್ಯಾತನಾದನು ಜಗದಿ ಸರ್ವದ ಜನನ ಮೊದಲಾಗಿ ದಕ್ಷಿಣದಿ ಬನ್ನೂರು ಗ್ರಾಮದಿ ದಕ್ಷ ನೆನೆಸಿದ ದೇಶ ಮುಖರಲ್ಲಿ ಲಕ್ಷ್ಮೀ ನಾಯಕ ನೆನೆಸಿ ಲೋಕದಿ ಖ್ಯಾತನಾಗಿಪ್ಪ ಯಕ್ಷನಾಥನ ದನದಿ ತಾನು ಲಕ್ಷಿಕರಿಸನು ಎನಿಪನಾಥ ಲಕ್ಷಣಾಂಕಿತಳಾದ ಜೇವತಿ ಎಂಬ ಸತಿಯುಂಟು ಜಲಜ ಜಯಿಸುವ ವದನ ನೈದಿಲಿ ಗೆಲುವ ನಿರ್ಮಲ ನಯನ ಯುಗಳವು ಲಲಿತ ಚಂಪಕನಾಸ ದರ್ಪಣ ಕದಪು ಶುಭಕರಣ ಚಲುವದಾಡಿಯ ರದನ ಪಂಕ್ತಿಯು ಕಲಿತ ರಕ್ತ ದರದಿ ಮಿನುಗು ಚಲಿಪ ಮಂದ ಸ್ಮಿತ ಶೋಭಿಪ ಶುಭಕ ರಾಜಿಪುದು ಅಂಬು ಪೋಲುವ ಕಂಠ ದೇಶವು ಕುಂಭಿ ಶುಂಡ ಸಮಾನ ಬಾಹು ಅಂಬುಜೋಪಮ ಹಸ್ತ ಯುಗಳವು ಕಾಂಚನಾಭರಣ ರಂಬೆಯುಳ ಕುಚಯುಗಳ ಸುಂದರ ಕುಂಭ ಪೋಲವು ಉದರ ದೇಶವು ರಂಬ ಪರ್ಣ ಸುರೋಮ ರಾಜಿತ ಮೂರು ಒಳೆಯಪ್ಪೆ ಕುಂಭನಾಭಿಯ ಸುಳಿಯ ಸುರ ನದಿ ಎಂಬು ಸುಳಿಯಂದದಲ್ಲಿ ನಾರಿನಿ ತಂಬು ಪುಲಿನವು ಕದಲಿ ಊರು ಜಾನು ಕನ್ನಡಿಯು ಶಂಬರಾರಿಯ ತೋಣ ಜಂಗೆಯು ಅಂಬುಜೋಪಮ ಚರಣ ಪುತ್ತಳಿ ಬೊಂಬೆಯಂದದಿ ಸಕಲ ಭೂಷಣದಿಂದಲೊಪ್ಪಿದಳು ಸಿರಿಯು ಭಾಗ್ಯದಿ ಚಲ್ವಿನಿಂದ ಸರಿಯು ರೂಪದಿ ರತಿಯು ಕ್ಷಮದಲ್ಲಿ ದಯದಯದಲ್ಲಿ ನಿರುತವರ ಮುನಿ ಸತಿಯು ಪೇಳ್ವರ್ಗೆ ಅರಿಯದಂತ ನಾರಿ ಶಿರೋಮಣಿ ತಿಳಿಯ ಸಿರಿ ಗುಣ ರೂಪದಿಂದ ಮೆರೆಯು ತಿಪ್ಪಳು ರಾಜಸದನದಿ ಲಕುಮಿತರದಂತೆ ದೇಶಪತಿಯತಿ ವೃದ್ಧ ನಾಥಗೆ ಕೂಸು ಇಲ್ಲದೆ ಬಹಳ ಯೋಜನೆ ದೇಶ ತಿರುಗುತ ಬಂದನ ಬ್ರಹ್ಮಣ್ಯ ಮುನಿರಾಯ ವಾಸಗೈಸಲು ತನ್ನ ಮನೆಯಲ್ಲಿ ಮಾಸ ನಾಲ್ಕರಲ್ಲಿ ಯತಿವರ ಈಶ ಸೇವೆಯ ಮಾಡಿದಾನ ಮುನಿಯ ಬೆಸಗೊಂಡ ನನಗೆ ಸುತ ಸಂತಾನವಿಲ್ಲವೋ ಜನ್ಮ ಸಾರ್ಥಕವಾಗುವ ಬಗೆಯು ನನಗೆ ತೋರದು ನೀವೇ ಯೋಚಿಸಿ ಸುತನ ನೀಡುವುದು ಎನಲು ನರವರ ವಚನ ಲಾಲಿಸಿ ಮುನಿವರು ಉತ್ತಮ ನುಡಿದ ನರವರ ನಿನಗೆ ಸಂತತಿಯುಂಟು ಕೃಷ್ಣನ ಭಜಿಸು ಸತಿ ಸಹಿತ ಎಂದು ಮುನಿವರ ಚಂದದಿಂದಲಿ ಒಂದು ಫಲವ ಅಭಿಮಂತ್ರಿಸಿತ್ತು ಮುಂದಿನ ದಿನ ಕೊಬ್ಬತನೆಯನ್ನು ನಿನಗೆ ಪುಟ್ಟುವನು ನಮಗೆ ಪೊಂದಿಸುವುದು ನಿಮಗೆ ಮತ್ತು ಕಂದನಾಗುವ ನಿಜವು ವಚನವು ಕೇಳೋ ನರಪತಿಯೇ ಯಾದವೇಶನ ಭಜನೆ ಗರ್ಹನು ಆದ ಬಾಲಕ ಗರ್ಭದಿರುವನು ಆಧರಿಸಿ ಪರಿಪಾಲಿಸುವುದು ನಮ್ಮದಾಗಮನ ಆದ ನಂತರ ನಿನ್ನ ಸದನದಿ ಹಾದಿ ನೋಡುತ್ತ ನಾಲ್ಕು ತಿಂಗಳು ಸಾಧಿಸು ಎಂದು ಯತಿವರ ನುಡಿದು ತಾ ನಡೆದ ಹೋಗಲ ಯತಿನಾಥ ಮುಂದಕ್ಕೆ ಆಗಲಾತನ ಸತಿಯು ಗರ್ಭವ ಜಾಗು ಮಾಡದೆ ಧರಿಸಿ ಮೆರೆದಳು ಆಯ ತಾಂಬಕೆಯು ನಾಗರೀಯರ ಸತಿಯರೆಲ್ಲರೂ ಆಗ ಸಂತಸದಿಂದ ನೆರೆದರು ಬ್ಯಾಗರಾಜನ ರಾಣಿ ಗರ್ಭಿಣಿಯಾದು ದಾಶ್ಚರ್ಯ ಸಣ್ಣ ನಡುತ್ತಾ ಬೆಳೆಯ ತ್ರಿವಳಿಯು ಕಣ್ಣುಗಳಿಗೆ ಕಾಣದಾಗಲು ನುಣ್ಣನೆ ಮೊಗವರಿಯ ಚೂಚುಕವೆರಡು ಕಪ್ಪಾಗೆ ಪಂಚಳ ಬೆಳೆಯ ಮನವು ಸಣ್ಣದಾಗಲು ಬಿಳುಕುವಡೆ ಕಣ್ಣು ಕೊರ್ಬಿನ ಮಿಂಚು ಬೆಳೆಯಲು ಗರ್ಭಲಾಂಚನವು ಬಿಳಿಯ ತಾವರೆಯೊಳಗೆ ಇರುದಿಹ ಅಲಿಯ ಸಮುದಾಯವೇನು ಆಗಸದೊಳಗೆ ದಿನ ದಿನ ಬೆಳೆಯೋ ಚಂದ್ರನ ಕಳೆಯೋ ಕನಕಾದ್ರಿ ಒಳಗೆ ರಾಜಿಪ ಮುದರೇತರ ಪೊಳವೆ ಕಾಂತಿಯ ಚಲ್ವಿನ
ನನ್ನೊಳಗೆ ಮಿರುಗುವ ಗುರುಗಳ ಸಲಹೆ ನಡುವೆ ನೋಡ್ತಾನೆ. ಹೊಳೆವ ಗರ್ಭವಿದೆಯನ ಕುಚಯುಗ ತಳಪು ಚೂಚುಕ ಕಪ್ಪಿನಿಂದಲೇ ಪಳೆಯುತ್ತಿದ್ದಳು ಗರ್ಭಧಾರಣೆ ಮಾಡಿ ವನಜಾಕ್ಷಿ ಕದಳಿ ಮೂರು ಯುಗ ಬಳಕೆ ಬಾಗುತ್ತ ನಡೆಯೋ ಲಲ್ಲನೆಯ ನಡಿಗೆ ಶೋಭಿಪ ಚಂದ್ರಮುಖಿಯಳ ಜಠರವೆಂಬ ಚಂದ್ರಕಾಂತದ ಮಣಿಯ ಮಧ್ಯದಿ ಚಂದ್ರನಂದದಿ ಸಕಲ ಲೋಕಗೆ ಆನಂದಕರವಾದ ಚಂದ್ರ ಬಿಂಬ ಜೈಪ ಶಿಶುತ ಇಂದ್ರನಂದದಿ ಗರ್ಭದಿರಲು ಸಾಂದ್ರತನ ರುಚಿಯಿಂದ ಲೋಪುತ ಮೆರೆದಳ ಜನಾಂಗಿಯ ಗರ್ಭಧಾರಣ ಲಾಂಛನಿ ಪರಿನೋಡಿಲು ರೋಮಾಂಚನಾಂಚಿತ ಹರುಷದಿಂದಲೇ ಭೂಮಿ ವಾಂಚಿತ ಅಥವನಿತ್ತು ಮನದಲ್ಲಿ ಚಂಚಲಿಲ್ಲದೆ ನಾರಿ ಮಣಿಗೆ ಪಂಚಮಾಸಕ್ಕೆ ಕುಸುಮ ಮುಡಿಸಿ ಮಾಡ್ದ ಸೀಮಂತ ಆರಿಗಾಗಲು ಮಯಗೆ ಪರಿಪರಿ ಆರು ತಿಂಗಳು ಹೋಗುತ್ತಿರಲು ದೂರದೇಶದಲ್ಲಿಂದಲಾಗಲೇ ಬಂದ ಮುನಿರಾಯ ಪಾರಿಜಾಕ್ಷೀತಿಯ ಪಾದಕ್ಕೆ ಸಾರಿ ನಮನವ ಮಾಡೆ ಗುರುವರ ಧೀರತನಯನ ಭ್ಯಾಗನಿ ಪಡಿ ಎಂದು ಹರಸಿದನು. ಆಲೆ ಬಸರೊಳಗಿಪ್ಪ ಶಿಶು ಗೋಪಾಲ ಪದಯುಗ ಭಕ್ತನ ಮನೆಗೆ ಪಾಲಕಾಗಿಯ ಹರಿಯ ಮಜ್ಜನ ಮಾಡಿ ನಿತ್ಯದಲ್ಲಿ ಪಾಲಿನಿಂದಲೇ ಗರ್ಭದಲ್ಲಿತ ಬಾಲಗಿ ಪರಿಜ್ಞಾನವಿತ್ತು ಪಾಲಿಸಿ ಬ್ರಹ್ಮಣ್ಯ ನಿಂತರಾಗಲ್ಲೇ ಪರಲ ಪ್ರಸವ ಕಾಲದಿ ಪಳವ ಮಿಶ್ರಣಿಯ ಪಾತ್ರೆಯೊಳಗೆ ತೊಳಪು ಸುಂದರ ಬೊಂಬೆ ಎಂದದೆ ಶಿಶುವು ಕಣ್ಗೊಪ್ಪೆ ಕಲಗಳಿಂದಲೇ ನಬದಿ ದಿನ ದಿನ ಬೆಳೆವ ಚಂದ್ರನು ಎನಿಪ ಬಾಲ್ ಬೆಳಗು ತೋರಿಯ ಸೂತಿಕಾಗೃಹ ತೊಳಗೆ ತಾ ಜನಿಸಿ ಅಂಬುಜಾಪ್ತನು ತಾನೇ ಇಳದಿ ಕುಂಭಿಣಿಯಲ್ಲಿ ಬಂದನೇನೋ ತುಂಬಿ ಸೂಸುವ ತೇಜದಿಂದಲಿ ಬಾಲ ಶೋಭಿಸಿದ ಸಂಭ್ರಮಾಯಿತು ಮುನಿಗೆ ಹರಿ ಪ್ರತಿಬಿಂಬನಾಗಿ ಬಾಲ ರೂಪ ನಂಬಕದ್ವಯದಿಂದ ನೋಡಿ ಹರ್ಷ ಪುಲಕಾಂಕ ಗಯತಿವರ ಬಂದು ಶಿಶುವಿನ ಬೇಗತಾ ಸ್ವೀಕರಿಸಿ ನಡೆದನು ಸಾಗರೋದ್ಭವ ಸುದಯ ಕಲಶವ ಗರುಡನು ಇದಂತೆ ಜಾಗು ಮಾಡದೆ ಮುನಿಪ ತಾನನು ರಾಗದಿ ಿಂದಲಿ ಶಿಶುವಿನೀಪ ತೂಗಿಲಾಲಿಸಿ ಪಾಲು ಬೆಣ್ಣೆಯ ತಾನೇ ನೀಡುತ್ತಲೇ ಇಂದು ತರದಲ್ಲಿ ಬಾಲ ಕಳೆಗಳ ಹೊಂದಿ ದಿನ ದಿನ ವೃದ್ಧಿ ಐದಿದ ಕಂದರಂದದಿ ಹಠಗಳಿಲ್ಲವ ಮೂರ್ಖತನವಿಲ್ಲ ಮಂದಮತಿ ತಾನಲ್ಲ ಬುಧವರ ವೃಂದವಂದಿತ ಪಾದ ಪಂಕಜದಿಂದ ಶೋಭಿತನಾಗಿ ಮಠದ ಹೊಂದಿ ಇರುತ್ತಿಪ್ಪ ಹೊಳೆದ ಪಲ್ಗಳು ಬಾಯಳೊಪ್ಪಿರೆ ತೊಳಪು ನಗೆ ಮುಖ ಸೊಬಗು ಸೂಸುವ ಹೊಳೆವ ಕಂಗಳು ನುಣುಪು ಮಣೆ ಮುಂಗುರುಳುತಾ ಹೊಳೆಯೇ ಸುಳಿಯ ನಾಭಿಯೋದರ ಎಳೆಯ ಶಂಕರಿ ತೋಳು ಯುಗಳು ಜೋಲಿ ದಂಬೆ ಗಾಲು ನಡಿಗೆಯ ಸೊಗಸು ಶೋಭಿ ಪದೋ ಧೂಳಿ ಸೋಕಲು ಸುಂದರಾಂಗವು ನೀಲ ಮೇಘದ ತೆರನೆ ತೋರ್ಪದು ನೀಳ ಮಾರ್ಗದಿ ನಲಿದು ನಡವನು ಬೀಳು ತೇಳು ತಲಿ ತಿಳಿಯದತಿ ಸಂತೋಷವಾರಿದಿಯೊಳಗೆ ಸಂತತ ಮುನಿಪ ಮುಳುಗಿದ ಪೇಳನೆ ಶಿವಲವಲ್ಲಭ ಲೀಲ ಸುಖಮಾಲ ಲೀಲೆಯ ನೋಡಿ ಹಿಗ್ಗುವ ಲಾಲನೆಯತ ಮಾಡಿ ಪಾಡುವ ಲೋಲ ಕುಂದಲ ಮುಖವ ಚುಂಬಿಪ ಗೋಪಿ ಎಂದದಲಿ ಬಾಲಸಾಗರ ಶಯನ ಪದ ಯುಗ ಲೋಲ ಬಾಲಕ ಎನಗೆ ದೊರೆತ ಪೇಳಲೇ ನಿಹುದೆನ್ನ ಪುಣ್ಯದ ಫಲವೇ ಫಲಿಸಿ ಮಾಡುತಿಹ ನಳೆ ಮಕ್ಕಳೊಡನೆ ಮಾಡುತಿಹ ತಾನೊಮ್ಮೆ ಲೀಲೆಯ ನೋಡುತಿಹ ಆಶ್ಚರ್ಯಗೊಳುತ್ತಲಿ ಬಾಲರಾಟವನು ಕೂಡೆ ಮನಿ ಮನಿ ತಿರುಗುತಿಪ್ಪನು ರೂಢಿ ಜನರನ್ನು ಮೋಹಗೊಳಿಸ ಗಾಡಿಕಾರನು ಕೃಷ್ಣ ತೆರೆದಲಿ ಲೀಲೆ ಮಾಡಿದನು ಮಾಡುವ ಜನರನ್ನು ಪರಿಪರಿ ನೋಡುವಂತರ ತರದಿ ಹಾಸ್ಯವ ಮಾಡುವಂತ ನರ್ತಿಸುದಲವರೊಡರೆ ಇರುತ್ತಿಪ್ಪ ಕ್ರೀಡಿಸುತ್ತಲ ಪುರದ ಬಾಲರ ಕೂಡಿ ಪರಿ ಬೀದಿಯೊಳುತ್ತ ಮೂಡ ಬಾಲನ ತೆರೆದಿ ತೋರಿದ ಗೂಡ ಬಾಲಕನು ನಾರದ ಮುನಿಯ ವಚನವ ಚಿಂತಿಸಿ ಪರಿ ತನ್ನ ಮನದಲ್ಲಿ ಕಂತು ಜನಕನ ಸರ್ವ ಕಾಲದಿ ನೋಡಿ ನಲಿತಿಪ್ಪ ಅಂತರಂಗದಿ ಶಿರಿಯರ ಮನನ ಇಂತು ಭಜನೆಯ ಗೈದು ಬಾಲ ಅಂತೂ ತಿಳಿಸದ ತಾನೇ ಪ್ರಾಕೃತರಂತೆ ಇರುತ್ತಿ ಭೂತಗಾಯಿತು ಪಂಚವತ್ಸರ ನೀತವೇ ಸರಿ ಧೂಳಿ ಅಕ್ಷರ ಪ್ರೀತಿಯಿಂದಲೇ ಬರೆದು ತೋರಲು ಬಾಲ ತಾನುಡಿದ ತಾತೆಯನ್ನಯ್ಯ ಮಾತು ಕೇಳಲು ದಾತನಾಂಡಕ್ಕೆ ಮುಖ್ಯ ಗುರು ಜಗನ್ನಾಥ ತಾನೇ ಪೂರ್ಣನು ಸರ್ವರುತ್ತಮನು ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು ಪರಮ ಕರುಣಾಕರನು ಲೋಕಕ್ಕೆ ಚರಣ ಸೇವಕರಾದ ಜನರಿಗೆ ಸುರರ ತರುವರ ದಂತೆ ಕಾಮಿತ ನಿರುತ ಕೊಡುತ್ತಿಪ್ಪ ಶರಣು ಪೊಕ್ಕೆನ ದುಃಖಮಯ ಭವ ಅರುಣ ದಾಟಿಸು ಶೀಘ್ರ ಚರಣಯುಗದಲ್ಲಿ ಎನ್ನ ನಿಟ್ಟು ಸಲಹ ಗುರುವರನೇ ನಿನಿತು ಬಾಲನ ವಾಕ್ಯ ಲಾಲಿಸಿ ಮುನಿಕುಲೋತ್ತಮನಾದ ಯತಿವರ ಮತಿ ಮತಾಂಬರನಾದ ಬಾಲನ ನೋಡಿ ಸಂತಸದಿ ಮನದಿ ಯೋಚಿಸಿ ಸಪ್ತವತ್ಸರ ತನೆಯಗಾಗಲು ಮುಂಜಿ ಮಾಡಿ ವಿನಯದಿಂದಾಶ್ರಮವ ಕೊಟ್ಟು ವ್ಯಾಸ ಮುನಿಯಿಂದ ತಾ ಬ್ರಹ್ಮಣ್ಯ ಯತಿವರ ಪೊಂದಿತ ಶ್ರೀಪಾದರಾಜರ ಮುಂದೆ ಬಾಲನು ನಿಮ್ಮ ಸನ್ನಿಧಿಯಲ್ಲಿ ಇರಲೆಂದ ಮಧ್ವಮತ ಉದ್ಧರಿಸಲು ಸುಖ ಬಂದ ಬಾಲನ ತತ್ವ ತಿಳಿದು ಚಂದ
ಕುಂಡದಲ್ಲಿ ತಾವಿದ್ಯೆ ಪೇಳಿದ ವೇದ್ಯಮತಿಯತಿಗೆ ಮೂಲ 37 ಗ್ರಂಥದ ಜಾಲ ಟೀಕಾ ಟಿಪ್ಪಣಿ ಸಹ ಪೇಳಿತ ಶ್ರೀಪಾದರಾಜರು ಧನ್ಯರೆನಿಸಿದರು. ಶೀಲ ಗುರು ಬ್ರಹ್ಮಣ್ಯ ತೀರ್ಥರು ಕಾಲದಲ್ಲಿ ವೈಕುಂಠಲು ಶೀಲ ಮನದಲ್ಲಿ ಹರಿಯ ಸ್ಮರಿಸುತ್ತ ತಾವೇ ಪೊಂದಿದರು. ಅಂದು ಗುರುಗಳು ಚಂದದಿಂದಲೇ ಬಂದು ಬೃಂದಾವನದಿ ಪೂಜಿಸಿ ಬಂದು ಭೂಸುರ ತದಿಗೆ ಭೋಜನ ಕನಕ ದಕ್ಷಿಣೆಯ ಚಂದದಿಂದಲೇ ಇತ್ತು ದಿನ ದಿನ ಇಂದಿರೇಶನ ಭಜಿಸುತ್ತಲಿ ನಂದು ಗುರುಗಳ ಪ್ರೀತಿ ಪಡಿಸಿದ ವ್ಯಾಸ ಮುನಿರಾಯ ಬಾಗಿಲ ಮಠದ ಮಧ್ಯದಿ ಒಳ್ಳೆ ಮುತ್ತಿನ ಚಿತ್ರದಾಸನದಲ್ಲಿ ತಾ ಕುಳಿತಿದ್ದ ಶಿಷ್ಯರ ತದಿಗೆ ನಿತ್ಯದಲ್ಲಿ ಕುಲ್ಲ ಮಾಯಿಗಳ ಮತ ವಿಚಾರವ ಸುಳ್ಳು ಮಾಡಿದ ಮಧ್ವ ಶಾಸ್ತ್ರಗಳೆಲ್ಲ ಓದಿಸಿ ಹರಿಯ ಸರ್ವೋತ್ತಮನು ನಿಜವೆಂದ ನಾರಾಯಣ ಲಯದಲ್ಲಿ ಅನೇಕ ಜೀವರ ತನ್ನ ಜಠರದಿ ಏಕ ಭಾಗದಲ್ಲಿಟ್ಟು ಲಕ್ಷ್ಮಿಯ ಭುಜಗಳ ಅಂತರದಿ ಶ್ರೀಕರನು ತಾ ಶೂನ್ಯ ನಾಮದಿ ಏಕರೂಪದಿ ಪೊಂದಿಗೊಳಿಸು ಶ್ರೀಕರಾತ್ಮಕ ವಟದ ಪತ್ರದಿ ಯೋಗ ನಿದ್ರೆಯನು ಮಾಡುತ್ತಿರಲ ಕಾಲ ಕಾಂಬ್ರಣಿ ಮಾಡಿ ಜಯ ಜಯವೆಂದು ಸ್ತವನವ ಮಾಡಿ ಬೋಧಿಸಿ ಸೃಷ್ಟಿ ಕಾಲವ ಪ್ರಾಪ್ತವಾಗಿ ಹುದು ನೋಡಿ ಜೀವರ ಉದರದಿರುವರ ಮಾಡಿ ಭಾಗದ ಮೂರು ಮುಷ್ಟಿ ಒಡೆಯ ತಾನೇ ಸೃಷ್ಟಿ ಮಾಡಿದ ಸೃಜ ಜೀವರನು ಆದಿನಾರಾಯಣನ ಮೂಲನು ವೇದ ಗಮ್ಯಾನಂತ ನಾಮಕ ಆದನಾಥನು ಅಂಶಿರೂಪನ ವಿಶ್ವತೋಮುಖನು ಪಾದ ಹಸ್ತಾದ್ವಯವಯಂಗಳು ಭೇದ ರಾಶಿಗೆ ನಿಲುಕಲಾರ ವೇದ ಮಾನಿಯು ಲಕ್ಷ್ಮಿ ತಿಳಿಯಲು ತಿಳಿಯ ಸರ್ವಜ್ಞ ವಿಶ್ವತೋಮುಖ ಚಕ್ಷು ಕರ್ಣನು ವಿಶ್ವತೋದರ ನಾಭಿಕುಕ್ಷನ ವಿಶ್ವತೋಕಟಿ ಊರು ಜಾನು ಜಂಗ ಯುಗ ಗುಲ್ಮ ವಿಶ್ವತೋಮಯ ಪಾದವಾರಿಜ ವಿಶ್ವತಾಂಗುಲಿ ರಾಜಿನಕಗಳು ವಿಶ್ವಕಾಯನ ವಿಶ್ವದೊಳಗಿಹ ವಿಶ್ವ ವಿಶ್ವೇಶ ಪದ ಪಾಣಿಯು ಜವನ ಪಿಡಿವನು ಲುಪಿತ ಶುದ್ಧಿ ಕಣ್ ಕೇಳಿ ನೋಡುವನು ಅಪರ ಮಹಿಮನ ಸಿರಿಯು ಅರಿಯಳು ಸುರರ ಪಾಡೇನು ಜಪಿಸಿ ಕಾಣುವೆನೆಂದು ಲಕ್ಷ್ಮಿಯು ಅಪರಿಮಿತ ರೂಪ ಧರಿಸಿ ತಪಿಸಿ ಗುಣಗಳ ರಾಶಿಯೊಳು ತಾನೊಂದು ತಿಳಿಲಿಲ್ಲ ಹೋಗಿಹ ಲಕ್ಷ್ಮಿ ರೂಪಗಳಿಂದಿಗೂ ಬರಲಿಲ್ಲ ಕಾರಣ ಚಂದದಿಂದಲೇ ವೇದ ಪೇಳುವುದನಂತ ಮಹಿಮೆಂದು ಒಂದೇ ರೂಪದಿ ಹಲವು ರೂಪವು ಒಂದೇ ಗುಣದೊಳನಂತ ಗುಣಗಳು ಎಂದಿಗಾದರೂ ಪೊಂದಿ ಇಪ್ಪವನಂತ ಕಾಲದಲ್ಲಿ ಪೂರ್ಣವೆನಿಪವು ಗುಣಗಣಗಳು ಪೂರ್ಣವೆನಿಪವು ಅವಯವಂಗಳು ಪೂರ್ಣವೆನಿಪವು ರೂಪ ಕರ್ಮಗಳ ಅವಕಾಲದಲ್ಲಿ ಪೂರ್ಣ ನಗುಮುಖ ಕಂಠ ಹೃದಯನು ಪೂರ್ಣ ಜಾನು ಸುಕಕ್ಷ ಕುಕ್ಷ ಪೂರ್ಣ ಕಟಿ ತಟಿ ನಾಭಿ ಊರು ಜಾನು ಜಂಗೆಗಳು ಪೂರ್ಣ ಗುಲ್ಪ ಸುಭಾದ ಪದಮವು ಪೂರ್ಣವಾದ ಅಂಗುಲಿಯ ಸಂಘವು ಪೂರ್ಣ ನಖಧ್ವಜ ವಜ್ರ ಚಕ್ರ ಸುಶಂಕರೇಖೆಗಳು ಪೂರ್ಣವಾದದು ಅಂಶಿರೂಪವು ಪೂರ್ಣವಾದದು ಅಂಶರೂಪ ಪೂರ್ಣವಾಗಿ ಅವೆಲ್ಲ ಜೀವರ ಬಿಂಬ ರೂಪಗಳು ಸ್ತ್ರೀಯಳು ಎಂಬ ಭೇದದಿ ಎರಡು ರೂಪಗಳುಂಟು ಈತೆಗೆ ಪುರುಷ ನಾಮಕ ನಂದಮಯ ಬಲಭಾಗ ತಾನೆನಿಪ ಕರೆಸುವನು ವಿಜ್ಞಾನ ಮೇತ ನರಸಿ ಎನಿಸುತ್ತ ವಾಮ ಭಾಗ ಇರುವ ಕಾರಣ ಸ್ವರಮಣನು ತಾನಾಗಿ ಇರುತ್ತಿ ನಾರಾಯಣನು ಪುರುಷ ರೂಪದಿ ನಾರಾಯಣಿಯು ಸ್ತ್ರೀಯ ರೂಪದಿ ಬೇರೆ ಎಲ್ಲವೂ ತಾನೇ ಈ ವಿಧ ಎರಡು ರೂಪದಲ್ಲಿ ತೋರುತ್ತಿಪ್ಪನ ಸ್ತ್ರೀಯ ರೂಪವೇ ಚಾರುತರ ಸಿರಿವತ್ಸ ನಾಮ ಸೇರಿ ಇಪ್ಪುದು ಪುರುಷ ರೂಪದ ವಕ್ಷ ಮಂದಿರದೆ ಲಕ್ಷ್ಮಿ ದೇವಿಗೆ ಬಿಂಬ ನೆನಪುದು ಸಕಲ ಸ್ತ್ರೀಯರ ಗಣದಲ್ಲಿಪ್ಪುದು ವ್ಯಕದವಾಗಿ ಹುದಾದಿ ಕಾಲದಿ ಮುಕುತಿ ಸೇರಿದರು ವಿಕಲವಾಗುವುದು ಎಂದಿಗಾದರೂ ನಿಖಿಲ ಜಗದಲ್ಲಿ ವ್ಯಾಪಿಸಿಪ್ಪು ಲಕ್ಷ್ಮಿ ರಮಣೆಯ ಲಕ್ಷವಿಲ್ಲದೆ ಸೃಜಿಪತಾನೆಲ್ಲ ಪುರುಷ ಜೀವರ ಹೃದಯದಲ್ಲಿ ತಾ ಪುರುಷ ರೂಪದಿ ಬಿಂಬ ನೆನೆಸುವ ಇರುವ ಸರ್ವದ ಪ್ರಳಯದಲ್ಲಿ ಸಹ ಬಿಡನು ತ್ರಿವಿಧರನು ಕರೆಸುತ್ತಿಪ್ಪನು ಜೀವನ ಮದಿ ಬೆರೆತು ಕರ್ಮವ ಮಾಡಿ ಮಾಡಿಸಿ ನಿರುತ ಜೀವ ಕರ್ಮ ರಾಶಿಗೆ ಗುರಿಯ ಮಾಡುವನು ನಾರಾಯಣನು ತಾಬಲು ಲೀಲೆ ಮಾಡುವ ನೆಮ್ಮದಿ ತಾನೇ ವಿಶಾಲ ಗುಣಗಣ ಸಾಂಶ ಜ್ಞಾನ ಆನಂದ ಶುಭಕಾಯ ಬಾಲರೂಪವ ಧರಿಸಿ ವಟದಲ್ಲಿ ಆಲಯ ದಿಸಿರಿ ಭೂಮಿ ದುರ್ಗೆ ಲೋಲನಾದ ಪದ್ಮನಾಭನ ಬೆಕುತ ತಾನಾದ ನಾನ ವಿಧದವ ತಾರಗಳಿಗೆ ನಿಧಾನ ಬೀಜವು ಎನಿಸು ದಿಕ್ಕುದು ಮೀನ ಕೂರ್ಮವರಾಹ ಮೊದಲು ಸಾಂಶ ಕಳೆ ರೂಪ ತಾನೇ ಸಕಲಕ್ಕೆ ಮೂಲ ಕಾರಣ ತಾನೇ ತನ್ನಯ ರೂಪ ಸಮುದಯ ತಾನೇ ತನ್ನಲ್ಲಿ ಇಡುವ ಪ್ರಲಯದ ಲೇಖನೆನಿಸುವನು ರೂಪಾನಂತ ಇಪ್ಪುದು ವಾಮನಾದಿ ಅನಂತ ಕೃಷ್ಣರು ಸೀಮೆ ಇಲ್ಲದೆ ರೂಪ ಸಂತತಿ ಬೇರೆ ತೋರುವುದು ಹೇಮ ನಿರ್ಮಿತ ಮೂರ್ತಿಗೊಪ್ಪುವ ಚಾಮಿಕರಮಯ ಚಾರುಭೂ ಸ್ತೋಮ ನೋಡುವ ಜನರ ಸಂಘಕ್ಕೆ ಬೇರೆ ತೋರ್ಪಂತೆ ಅಂಶಯಲಿ ಸಂಶ್ಲೇಷ ಐಕ್ಯವು ಅಂಶ ಸಮಯವು ಐದು ತೋರ್ಪುದು ಸಂಶಯೇನಿದರಲ್ಲಿ ತನೆಯಳು ಕಾಳ್ಗಳಿದ್ದಂತೆ ಭ್ರಂಶರಾಗದ ಸುಮತಗಳನ್ನು ಪ್ರಸಂಶ ಮಾಡ್ಪ ಸುಶಾಸ್ತ್ರದ ನಿಸ್ಸಂಶಯಾತ್ಮಕರಾಗಿ ಮನ ದೃಢ ಮಾಡಿ ನೋಡುವರು ಹರಿ ಪ್ರತಿಬಿಂಬ ಜೀವರು ಬಿಂಬನೇತ ಮೂಲ ಕಾರಣ ಇಂಬು ಎನಿಪ ಸ್ವರೂಪ ದೇಹೋಪಾದಿ ಎನಿಸುವುದು ಎಂಬ ವಾಕ್ಯದ ಭಾವ ತಿಳಿಯದೆ ಶುಂಭರಾದರು ದ್ವಿಜ
ಕೆಲವರು ಕೆಲವರು ಗುಂಬವಾಗಿದರ ಅರ್ಥ ಇರುವುದು ಪರಮ ಗೋಪಿತ ಸತ್ಯವಾಗಿ ಆತ್ಮರೂಪವೇ ನಿತ್ಯವಾದ ಉಪಾಧಿಯ ನಿಪವು ವ್ಯತ್ಯಯವು ಏನಿಲ್ಲ ನೋಡಲು ಗೊತ್ತು ತಿಳಿಯದಲೇ ವ್ಯರ್ಥಯಾರ್ಥವ ಮಾಡಿ ಕೇಳಿಸದೆ ಸತ್ಯವಾದುದು ತಿಳಿಯಲಾಹ ವೃತ್ಯರಾಗ್ರಣಿಯಾಗಿ ಪರಸುಖ ವೈದಿ ಮೋದಿಪನು ಅಂತರಾತ್ಮನು ಸಕಲ ಜೀವನ ಅಂತರಂಗ ಸ್ವರೂಪ ದೇಹದಿ ಇಂದು ಸರ್ವಾಂಗ ವ್ಯಾಪಕನಾಗಿ ಇರುತ್ತಿಪ್ಪ ಸಂತತದಿತಾನಂದ ರೂಪನ ನಂತ ಜೀವ ಸ್ವರೂಪ ಬಗಿರದೆ ನಿಂತು ಸದ್ವಿಜ್ಞಾನ ರೂಪದ ಆತ್ಮನೆನಿಸಿಪ್ಪ ಅನಂತ ರೂಪದಿ ಪ್ರೀತಿ ಪೂರ್ವಕ ದಾಸ ಜನರಿಗೆ ನೀತ ಫಲಗಳ ಸರ್ವ ವ್ಯಾಪಕ ತಾನೇ ಕೊಡುತ್ತಿಹನು ಜಾತ ಸೂರ್ಯ ಅನಂತ ನಿಭ ನಿಜ ಜ್ಯೋತಿಮಯ ಸತ್ಯೇಜ ಮೂರ್ತಿ ದಾತ ಗುರು ಜಗನ್ನಾಥ ವಿಠಲ ತಾನೇ ಪರಿಪೂರ್ಣ ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು ವೇದ ಪಂಚಕ ತಾರತಮ್ಯವನಾದಿ ಕಾಲದೆ ಸಿದ್ಧನೆನ್ನುವ ಮೋದ ತೀರ್ಥರ ಶಾಸ್ತ್ರ ಮರ್ಮವ ಪೇದ ಬುಧ ಜನಕೆ ಭೇದ ಜೀವನಿ ಎಂಬ ಗ್ರಂಥವ ಸಾದರದಿ ತಾರಚಿಸಿ ಲೋಕ ವಾದದಲ್ಲಿ ಪ್ರತಿವಾದಿ ಸಂಘವ ಜಯಿಸಿ ರಾಚಿಸಿದ ತರ್ಕ ತಾಂಡವ ರಚನೆ ಮಾಡಿ ವಿತರ್ಕವಾದಿಯ ಮುರಿಳು ಪರಗತಿ ಕರ್ಕಶಾಂಗಿಯ ನ್ಯಾಯ ನಿಪಾಮೃತ ನಿರ್ಮಿಸಿದ ಶರ್ಕರಾಕ್ಷಗೆ ಗಹನ ಚಂದ್ರಿಕೆ ಅರ್ಕನಂದದಿ ತಿಮಿರ ಹರದೇ ವರ್ಕರಲ್ಲದೆ ಕೃತಿಗೆ ಯೋಗ್ಯ ನರರು ಆಗುವ ದಶಮತೀಕೃತ ಶಾಸ್ತ್ರ ಭಾವ ಭವಿಷ್ಯದ ಮಾಡುವ ಟಿಪ್ಪಣಿಗಳ ಮಸದಾಸಿದರ ಮಾಡಿ ಪರಮದ ನಾಶ ಗೈಯುತ್ತಲೀ ಅಸಮ ಮಹಿಮೆಯ ತೋರಿತಾಯಿ ವಸುದಿ ಮಂಡಲ ಮಧ್ಯ ಪೂರ್ಣ ಶಶಿಯ ತೆರದಲ್ಲಿ ಪೂರ್ಣ ಕಳೆಯುತ್ತ ನಾಗಿ ಶೋಭಿಸಿದ ಮಂತ್ರ ಸಾರದ ಸುಮಹಾ ಮಂತ್ರ ಸಂಘವ ಶಿಷ್ಯ ಜನಕ್ಕೆ ಮಂತ್ರ ಮರ್ಮವ ಮಾಡಿ ಸಿದ್ಧಿಯ ಮಾಡಿ ತೋರಿಸುತ್ತ ಅಂತವಿಲ್ಲದ ವಿಶ್ವಕೋಶದ ತಂತ್ರ ಮಾಡುವ ಸರ್ವಲೋಕ ಸ್ವತಂತ್ರ ಶ್ರೀ ಪಾದ ಪಂಕಜ ಭಜನೆ ಪರನಾದ ಸುಳಾದಿಗಳಿಂದ ಹರಿಗುಣ ಮುದದಿ ಪೇಳುತ್ತ ಮುದ್ರಿಕೆಲ್ಲದೆ ಹೃದಯ ದಲಿತ ಚಿಂತೆಗೈದಿರಲಾಗ ಮುನಿರಾಯ ಒದಗಿ ಪೇಳಿದ ಕೃಷ್ಣ ಸ್ವಪ್ನದಿ ಬದಲು ಯಾವುದು ನಿನಗೆ ಇಲ್ಲವ ಯದುವರ ಶ್ರೀ ಕೃಷ್ಣ ನಾಮವೇ ನಿನಗೆ ಮುದ್ರಿಕೆಯೋ ಒಂದು ದಿನದಲ್ಲಿ ವಿಪ್ರನೋರ್ವನು ಬಂದು ವ್ಯಾಸರ ಪಾದ ಕಮಲಕ್ಕೆ ವಂದಿಸಿ ಕೈ ಮುಗಿದು ಬೇಡಿದ ಎನಗೆ ಉಪದೇಶ ಇಂದು ಮಾಡಿರಿ ಎನಗೆ ಪರಗತಿ ಪೊಂದ ಮಾರ್ಗವ ತೋರಿಸಲಗಿರಿ ಮಂದಮತಿ ನಾನಯ್ಯ ಗುರುವರ ಕರುಣ ಸಾಗರನೇ ಶೋಣಿ ದಳದಲ್ಲಿ ತನ್ನ ಮಹಿಮೆಯ ಕಾರಣಗೊಳಿಸುವನೆಂದು ಚಾರಗೆ ಕೋಣನೆಂಬುವ ನಾಮ ಮಂತ್ರವ ಬೇಡಿ ಕಳುಹಿದನು ಮಾಡದಲೆ ತಾ ನಿತ್ಯ ಜನದರ ಕೋಣ ಕೋಣವು ಎಂದು ಜಪಿಸಿದ ವಾಣಿ ಸಿದ್ಧಿಯ ಇದು ಕಾಲನ ಕೋಣ ಕಂಗೊಳಿಸಿ ಕೆತ್ತ ಕೆತ್ತಲು ಮೊತ್ತವೋ ಬಲವಂತ ರಾಜನ ರಾಶಿಯೋ ನಗ ಕುತ್ತಮೊತ್ತಮ ನೀಲ ಪರ್ವತ ವೇನು ಪೇಳ್ವರ್ಗೆ ಚಿತ್ತ ತೋಚಿದ ಕೆರದಿ ಕಾಲನ ಮತ್ತವಾಗಿ ಕೋಣ ಶೀಘ್ರ ಅತ್ತಲಿಂದಲೇ ಬಂದು ದೂತನ ಮುಂದೆ ಕಣ್ಗೆಸೆ ಗಂಡಧರನ ಕೋಣ ಕಣ್ಣಲ್ಲಿ ಕಂಡು ಪಾರ್ವನು ಮನದಿ ಭೀತಿಯ ಗೊಂಡು ಗಡಗಡ ನಡುಗು ದೀಪದಿ ಶಮವನೈದಿದನು ಚಂಡ ಕೋಪವ ತಾಳಿ ಮಹಿಷವು ಕುಂಡ ಎನ್ನನು ಕರೆದ ಕಾರಣ ಕಂಡಿತೀಗಲೇ ಪೇಳು ನಿನ್ನ ಮನೋ ಬಯಕೆ ಪೂರ್ತಿಸುವೆ ಲಾಯದ ವಚನ ಲಾಲಿಸಿ ತ್ಯಜಿಸಿ ತಪವನು ತೊರೆದಿ ಬಂದು ನಿಜ ಗುರುತ್ತಮರಾದ ವ್ಯಾಸರ ನಮಿಸಿ ತಾನುಡಿದ ನಿಜನೇ ಪೇಳಲು ಮಹಿಷಪತಿಗೆ ದ್ವಿಜವರೂಢನ ಪಾದ ಪಂಕಜ ಭಜನೆಗನುಕುಲವಾದ ಕಾರ್ಯವ ಮಾಡು ನೀ ಎಂದು ಒಳಗಿ ಹೋದೊಂದು ಊರು ಶಿಲೆ ನರರಿಗ ಸದಳವೆನಸು ತಿರ್ಪುದು ಕರೆದು ಕೋಣಕ್ಕೆ ಪೇಳಿ ಶಿಲೆಯನ್ನು ತೆಗೆಸು ತ್ವರದಿಂದ ಗುರುಗಳಾಡಿದ ವಚನ ಶಿರದಲ್ಲಿ ಧರಿಸಿ ದ್ವಿಜತಾ ಬಂದು ಕೋಣ ಅರಿಕೆ ಮಾಡಿದ ಗುರುಗಳೋಕ್ತಿಯ ನೀನೆ ಮಾಡೆನ್ನ ಕೇಳಿದ ದ್ವಿಜವರನ ವಚನವ ಕೇಳಿದ ಕ್ಷಣ ಶಿಲೆಯ ತಾನು ಸೀಳಿ ಬಿಸಿಡಿದು ಸುಲಭದಿಂದಲೇ ಏನು ಅಚ್ಚರವೋ ಕೇಳು ದ್ವಿಜವರ ಮತ್ತೆ ಕಾರ್ಯವ ಪೇಳು ಮಾಡುವೆ ನೀನೆ ಕರೆ ವ್ಯಾಳದಲ್ಲಿ ನಾ ಬಂದು ಮಾಡುವೆನೆಂದು ತಾನುಡಿದ ದುಡಿಯಲಾಯ ಮರಾಯ ಕೋಣವು ಬಡವ ದ್ವಿಜನಿಗೆ ಮುನಿಯು ಒಲಿದು ಮಡದಿ ಮಕ್ಕಳು ವೃತ್ತಿ ಕ್ಷೇತ್ರವು ಕನಕ ಮನಿಧನವು ಭಕ್ತಿ ದಾನವಿತ್ತು ಕೊಡವಿ ತಳದಲ್ಲಿ ಪರಿದು ಹರಿಪದ ಜಡಗಯುಗಿತ್ತು ಗತಿಯ ಪಾಲಿಸಿದ ಏನು ಮಹಿಮೆಯು ವ್ಯಾಸರಾಯರ ಏನು ಪುಣ್ಯದ ಪ್ರಭವ ಲೋಕದಿ ಏನು ಪೂಜನಾವ ದೇವ ಸ್ವಭಾವ ಸಂಭವನು ಏನು ಪೂರ್ವದ ತಪದ ಫಲವೋ ಏನು ಹರಿಪದ ಪೂಜ ಫಲವೋ ಏನು ದೈವವೋ ಇವರ ಕರುಣದಿ ಜನಕ್ಕೆ ಅಖಿಳಾರ್ಥ ತಾನ ಐಶ್ವರ್ಯದಿಂದಲೇ ಚಂದ್ರತಾ ಕಳೆಪೂರ್ತಿಯಿಂದ ದಿನೇಂದ್ರತಾ ನಿರ್ದೋಷತನದಲ್ಲಿ ಮೆರವ ನೀತರದಿ ಮಂದ್ರಗಿರಿಧರ ಹರಿಯ ಕರುಣವು ಸಾಂದ್ರವಾದುದರಿಂದ ತಾನೆ ಯತೀಂದ್ರ ಮಹಿಮೆಯ ಗಾಧವಾಗಿ ಹುದೆಂದು ಜಗ ವ್ಯಾಸ ಸಾಗರವೆಂಬ ವಿಮಲ ಜಲಾಶಯವತ ಮಾಡಿ ದಿನ ದಿನ ಗೀಶನಾಥನ ಸೇವೆ ಮಾಡುತ್ತ ದೇಶದಲ್ಲಿ ಮೆರೆವ ಶೇಷಗಿರಿಯನು ಸಾಧು ವೆಂಕಟ ಈಶ
ಮೂರ್ತಿಯ ಪೂಜೆ ಸಂತ ಆಸೆಯಿಲ್ಲದೆ ಗೈದು ದ್ವಾದಶ ವರುಷ ಬಿಡದಂತೆ ಇಳಿದು ಗಿರಿಯನು ಧರಣಿ ತಳದಲ್ಲಿ ಮಲವು ಮೂತ್ರವು ಮಾಡಿ ಮತ್ತು ಜಲದಿ ಸ್ನಾನವ ಗೈದು ಪಾಠವ ಬೇಳಿ ಹರಿಪೂಜಾ ಇಳೆಯ ಸುರವರ ಸಂಘ ಮಧ್ಯದಿ ಬೆಳಗು ತಿಪ್ಪನು ವ್ಯಾಸ ಮುನಿಯು ಕಳಗಳಿಂದಲೇ ಪೂರ್ಣ ಚಂದಿರ ನಬದಿ ತೋರ್ಪಂತೆ ತಿರುಪತೀಶನ ಕರುಣ ಪಡೆದಿ ಧರೆಯ ಮಂಡಲ ಸುತ್ತುತ್ತಾಗಲೇ ದುರದಿ ಮೆರವ ಕೃಷ್ಣರಾಯನ ಸಲಹಿ ಮುಲವಿತ್ತ ಧರೆಗೆ ದಕ್ಷಿಣ ಕಾಶಿ ಎನಿಸುವ ಪರಮ ಪಾವನ ಪಂಪ ಕ್ಷೇತ್ರಕ್ಕೆ ಸುರವರೇಶನ ದಿಗ್ವಿಭಾಗದಲ್ಲಿರುವ ಗಿರಿತಟದಿ ಬೆರವ ಚಕ್ರ ಸುತೀರ್ಥ ತೀರದಿ ಇರುವ ರಘುಕುಲ ರಾಮದೇವನು ಪರಮ ಸುಂದರ ಸೂರ್ಯ ಮಂಡಲ ವರ್ತಿ ಎನಿಸಿಪ್ಪ ತರುಣ ನಾರಾಯಣ ಮೂರ್ತಿ ಗಿರಿಯೊಳಿಪ್ಪನು ರಂಗನಾಥ ವರಹ ದೇವನು ಪೂರ್ವ ಭಾಗದಿ ಇರುವ ನಾಸ್ಥಳದಿ ಸ್ಥಳದಲ್ಲಿರುದ್ಯ ಹರಿಯ ಪೂಜೆಗೆ ಅರ್ಹನಲ್ಲೋ ಹರಿಯ ಸ್ಥಾಪನ ಮುಖ್ಯ ಮಾಡುವುದು ಎನ್ನುತ್ತ ಗಿರಿಯ ಮಧ್ಯದಿ ಮರುತ ರೂಪವ ನಿರಿಸಿ ಪೂಜೆಯ ಮಾಡಿ ಪರಿಪರಿ ಸುರಸ ಪಕ್ವ ಸುಭಕ್ಷ ಭೋಜ ಕನಕ ದಕ್ಷಿಣವ ಸುರಗಣಗಿತ್ತು ಗುರುವರ ಸ್ಮರಣೆ ಮಾಡುದ ನಿದ್ರೆ ಮಾಡಲು ಭರತ ಮರುದಿನ ನೋಡೆ ಕಪಿವರ ಮೂರ್ತಿ ಕಾಣದಲೇ ಭರದಿ ಅಚ್ಚರಿಗೊಂಡು ಸಂಯಮಿ ವರನು ಮನದಲ್ಲಿ ಯೋಚಿಸಿ ಮರಳಿ ಪ್ರಾಣನ ಸ್ಥಾಪಿಸಿ ಇತರ ಯಂತ್ರ ಬಂಧಿಸಿದ ಮಧ್ಯ ಮುಖ್ಯ ಪ್ರಾಣ ದೇವನ ನಿಲ್ಲಿಸಿ ವಲಯದಿ ಮಾಣದಲ್ಲಿ ಕಪಿ ಕಟಕ ಬಂಧಿಸಿ ಬೀಜ ವರುಣಗಳ ಜಾಣತನದಲ್ಲಿ ಬರೆದು ತ್ರಿಜಗತ್ರಾಣನಲ್ಲೇ ನಿಲ್ಲಿಸಿ ಪೂಜಿಸಿ ಕ್ಷೋಣಿತಳದಲ್ಲಿ ಕರೆದ ಯಂತ್ರೋದ್ಧಾರ ನಾಮದಲ್ಲಿ ಚಕ್ರ ಸುತೀರ್ಥ ಸ್ನಾನವ ಇನನ ಉದಯದಿ ಮಾಡಿ ಮನ ಪೂಜೆ ಘೋಷಗ ಪಿರಿಯ ಗುಂಡೇರಿ ಪ್ರಣವ ಪೂರ್ವಕ ಆಸನೋಪರಿ ಮನಸ್ಸು ಪೂರ್ವಕ ಕುಳಿತು ಹರಿಪದ ವನಜ ಭಜಿಸುತ್ತ ದಿನದಿ ಸಾಧ ಘನವು ಮಾಡಿದ ಶ್ರೀ ವ್ಯಾಸ ಮುನಿಯು ಆತ ದೇವನ ಭಜಿಸುತ್ತಿರಲ ಭೂತಕಾಲದಲ್ಲಿಂದ ಚಕ್ರ ಸುತೀರ್ಥದೊಳಗಿಪ್ಪ ನೀತ ಸಿರಿ ಗುರು ಮಧ್ವರಾಯನ ಈತ ಮೇಲಕ್ಕೆ ತಂದು ಪೂಜಿಸಿದ ಆತ ಗುರು ಜಗನ್ನಾಥ ವಿಠಲನ ಪ್ರೀತಿಗೊಳಗಾದ ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದ ರಾಘವೇಂದ್ರರ ಕುತರಾದವರಿದನು ಕೇಳುವುದು ನತಿಪ ಜನದ ದಿಗಮರ ಪಾದಪ ನತಿಪ ಜನ ಸುರಧೇನು ಕಾಮಿತ ಸರತ ನೀಡುತ ಧರಣಿ ಸುರವರ ನಿಖರ ಪರಿಪಾಲ ಪ್ರತಿಯು ಕಾಣೆನು ವ್ರತಿಗಳ ರಸನೆ ನತಿಪೆ ತವ ಪದ ಕಮಲ ಯುಗ್ಮಕ್ಕೆ ತುತಿಪೆ ಎನ್ನ ಪೊರೆಯು ಗುರುವರ ಪತಿತ ಪಾವನನೆ ಭಾವ ಪಂಪ ಕ್ಷೇತ್ರದಲ್ಲಿ ಹರಿ ಸೇವಕಾಗ್ರಣಿ ವ್ಯಾಸ ಮುನಿಯೋ ಕಾವನಯ್ಯನ ಸತತ ಭಜಿಸುತ್ತ ವಾಸ ಮಾಡಿರಲು ದೇವವರ್ಯರೇ ಒಂದು ರೂಪದಿ ತಾವೇ ಭೂತಳದಲ್ಲಿ ಜನಿಸುತ್ತ ಕೋವಿದಾಗ್ರೇಸರರು ಎನಿಸಿ ಮೆರೆದ ರಾಸ್ತಳದಿ ಆರದರೆತ ಶ್ರೀಪುರಂದರ ಸೂರಿತನೆಯನೆ ಕನಕದಾಜಂಭಾರಿಯೇ ವೈಕುಂಠದಾಸರು ವ್ಯಾಸ ಪ್ರಹ್ಲಾದ ಈರು ಎರಡಿ ಜನರು ಸರ್ವದ ಮಾರನಯ್ಯನ ಪ್ರೇಮ ಪಾತ್ರ ಸೇರಿ ಇರುವುದರಿಂದ ಪಂಪಾ ನಾಕ ಕಿನ್ನದಿಕ ದಾಸರಾಯರ ಮಠದ ಮಧ್ಯ ದಿವಾಸ ಮಾಡಲು ಸಕಲ ದಿಜರೋ ದಾಸರಾಗಿಯ ಸರ್ವರಿಂದಲಿ ಸಭೆಯು ಶೋಭಿಸಿತು ವಾಸವನ ಶುಭ ಸಭೆಯೊಮ್ಮೆ ಕಮಲಾಸನನ ಸಿರಿ ವೈಜಯಂತಿ ಭಾಷಿಸುವರಿಗೆ ತೋರದಂದದಿ ಸಭೆಯುತ ಪಂಪ ಕ್ಷೇತ್ರವು ದಾಸವರ್ಯರ ಗುಂಪಿನಿಂದ ಸಮೇತನಾಗಿ ಸಂಪಲಾಪುರದಂತೆ ತೋರ್ಬುದು ಸುಜನ ಮಂಡಲಕ್ಕೆ ತಂಪು ತುಂಗಾ ನದಿಯ ವನತ ಸ್ವಂಪಿನಿಂದಲೇ ಸರ್ವ ಜನಮನ ಇಂಪುಗಾಣಿ ಸರ್ವ ಸಂಪದದಿಂದ ಶೋಭಿಪುದು ಒಂದು ದಿನದಲ್ಲಿ ವ್ಯಾಸಮುನಿಯು ಪುರಂದರಾರ್ಯರು ಒಂದು ಗೂಡಿ ಬಂದು ಸೇರಲು ಸುಖವನ್ನುಣಲು ವಿಜಯ ವಿಠಲನ್ನ ಮಂದಿರಕ್ಕೆ ಬಲ ಸಾರ ಇರುತ್ತಿ ಅದೊಂದು ಸುಂದರ ಪುಲಿನ ಮಧ್ಯದಿ ಅಂದು ಹರಿಯ ಪರೋಕ್ಷವಾರಿದಿಯೊಳಗೆ ಮುಳುಗಿದರು ಬಂದನಲ್ಲಿಗೆ ಕುರುಬನೊಬ್ಬನು ತಂದು ಕುರಿಗಳ ಬಿಟ್ಟು ದೂರದಿ ನಿಂದು ನೋಡಿದ ಇವರ ಚರಿಯವ ಕನಕ ನಿಲ್ಲದೆಲೆ ಮಂದಹಾಸವು ಕೆಲವು ಕಾಲದಿ ಮಂದರಾಗರು ಕೆಲವು ಕಾಲ ಪೊಂದಿ ಇಬ್ಬರು ಅಪ್ಪಿಕೊಂಡು ಮುದದಿರೋದಿಪರು ಬಿದ್ದು ಪುಲಿನದಿ ಹೊರಳಿ ಹೊರಳರು ಎದ್ದು ಕುಣಿ ಕುಣಿ ದಾಡಿ ಚೀರರು ಮುದ್ದು ಕೃಷ್ಣನ ತೋರಿ ತೋರುತ್ತ ತಾವೇ ಪಾಡು ಸಿದ್ಧ ಸಾಧನ ಕನಕ ಸಮಯಕ್ಕೆ ಇದ್ದರಿಲ್ಲಿ ಲಾಭವಾಗುತ್ತು ಇದ್ದ ಸ್ಥಾನಕ್ಕೆ ಹೋಗಿ ಆತನ ಕರೆ ಹೊರಾರಿಲ್ಲ ಸುದ್ದಿ ಕೇಳುತ್ತ ನಿಂತ ಕುರುಬನು ಎದ್ದು ಕನಕನ ಕರೆದು ತೋರುವೆ ಇದ್ದ ಸ್ಥಳವನ್ನು ಕೇಳಿರೆಂದ ಮುನಿಗೆ ಬೆಸಗೊಂಡ ಎದ್ದು ನಡೆದ ನದಿಯ ತೀರದಲ್ಲಿದ್ದ ಕನಕನ ಬೇಗ ಕರೆದು ತಂದು ತೋರುತ್ತ ವ್ಯಾಸ ಮುನಿಗೆ ಬಿದ್ದು ಬೇಡಿದನು
ಬಾರಿ ಮಧ್ಯದಿ ತನಗೆ ಕನಕನು ತೋರಿ ಬೇಡಿದ ತೆರದಿ ಕುರುಬನು ಸಾರ ಕರೆದು ಬೇಡಿಕೊಂಡನು ಲಾಭ ಕೊಡಿರೆಂದು. ಧೀರ ಮುನಿವರ ದಾಸವರರೆ ವಿಚಾರ ಮಾಡಿರಿ ಏನು ನೀಡ ತೋರವಲ್ಲದು ಪರಿಯ ನೀವೇ ಪೇಳಿರೆ ಮಗೆಂದ. ಕನಕ ಪೇಳಿದ ಕೊಟ್ಟ ವಚನವು ಮನದಿ ಯೋಚಿಸಿ ಕೊಡುವುದವಗೆ ಅನುಜನಾತನು ನಿಮಗೆ ತಿಳಿಯುವುದು ಚಿಂತೆಯಾಕದಕ್ಕೆ. ಎನಲು ಮುನಿವರ ಮನದಿ ತಿಳಿದು ಜನತಿವಾದ ಆನಂದ ಲಾಭವ ಮನಸ್ಸು ಪೂರ್ವ ಇತ್ತು ಕರುಣವ ಮಾಡಿತಾ ಪೊರೆ. ಪ್ರಾಣಿಗಳು ತಾವಂಗೀಕರಿಸಲು ಹೀನ ಕೆಲಸಗಳಾದ ಕಾಲಕ್ಕೂ ಏನು ಶಮವದರಿಂದ ಬಂದರು ಬಿಡದೆ ಪಾಲಿಪರು. ಸಾನು ರಾಗದಿ ಸಕಲ ಜನರ ಅಭಿಮಾನ ಪೂರ್ವಕ ಪೊರೆದು ಜ್ಞಾನವಿತ್ತು ಹರಿಯ ಲೋಕದಿ ಸುಖವ ಪಡಿಸುವರು. ತೀರ್ಥ ಸ್ನಾನವ ಮಾಡಿತಾವ ತೀರ್ಥ ಶುದ್ಧಿಯ ಮಾಡೋರಲ್ಲದೆ ತೀರ್ಥ ಸ್ನಾನಗಳಿಂದ ಅವರಿಗೆ ಏನು ಭಯವಿಲ್ಲ. ಪಾರ್ಥ ಸಾರಥಿ ಪಾದ ಮನದಲ್ಲಿ ಸ್ವಾರ್ಥವಿಲ್ಲದೆ ಭಜನೆ ಗೈದು ಕೃತಾರ್ಥರಾಗಿ ಜಗದಿ ಚರಿಪರು ಸತತ ನಿರ್ಭಯದಿ. ಉದರು ದರ್ಶನದಿಂದ ಪಾದಕ ಸದದು ಭಾಷಣದಿಂದ ಮುಖದಿಯ ಪದದ ದಾರಿಯ ತೋರಿಕೊಡುವರು ಸದನದೊಳಗಿರಲು. ಒದಗಿಸುವರು ಭಾಗ್ಯ ಜನರಿಗೆ ಮದವು ಏರಿದ ಗಜದ ತೆರೆದ ಪದ್ಮನಾಭನ ದಾಸವರಿಗ ಸದ್ಯಾವೇಲಿ ಕುಲೋತ್ತಮ ವ್ಯಾಸರಾಯರ ಮಿತಿಯು ಇಲ್ಲದೆ ಮಹಿಮೆಯಿಂದಲೇ ಪತಿತ ತಾಮರರೆಲ್ಲ ಉದ್ಗುದರಾದುದೇನರಿದು. ಸತತ ಬಿಂಬೋಪಾಸನೋಚಿತ ವಿತತ ಜ್ಞಾನದ ವಿಭವದಿಂದ ಪ್ರತಿಯೂ ಇಲ್ಲದೆ ತಾನು ರಾಜಿಪ ಸೂರ್ಯನಂದದಲ್ಲಿ. ಮೋದ ತೀರ್ಥರ ಶಾಸ್ತ್ರ ಜಲದಿಗೆ ಮೋದದಾಯಕ ಸೋಮನೋ ಪದ ವಾರಿ ವಾರಿದ ಹಂಸ ಚಂದಿರ ಸಮದ ಸತ್ಕೋಮದ. ಆದ ತಾ ನಿಜ ಸುಜನ ಕೈರವ ಬೋಧಕರ ತಾ ಚಂದ್ರ ಮಂಡಲ ಪಾದ ಸೇವಕರ ಸುಜನ ಚಕೋರ ಚಂದ್ರ ಹರಿಯ ರೂಪ ಸಮಾಧಿ ಯೋಗದಿ ನಿರುತ ಕಾಣುತ್ತ ಲಿಪ್ಪ ಗುರುವರ ಹೊರಗೆ ಕಾಣುವೆನೆಂಬ ಕಾರಣ ಕನಕ ಇನಿತೆಂದ. ಚರಣ ತೆರದಲ್ಲಿ ನಿನ್ನ ಸಂಗಡ ತಿರುಗುತಿಪ್ಪನು ಸರ್ವ ಕಾಲದಿ ಸಿರಿಯ ರಮಣನಯನಗೆ ತೋರಿಸು ಮರೆಯಬೇಡೆಂದ. ಅಂದ ಮುನಿವರ ವಚನ ಮನಸ್ಸಿಗೆ ತಂದು ಕನಕನು ಹರಿಗೆ ಪೇಳಿದ ಒಂದು ಕಾಲದಿ ಮುನಿಗೆ ದರ್ಶನ ನೀಡು ಜಗದೀಶ. ಇಂದಿರಾಪತಿ ಕೇಳಿ ವಚನವ ಮಂದಹಾಸವ ಮಾಡಿ ನುಡಿದನು ಬಂದು ಶ್ವಾನು ಸ್ವರೂಪದಿಂದಲೇ ಮುನಿಗೆ ತೋರಿ. ದೇವತಾರ್ಚನೆ ಮಾಡಿ ಗುರುವರ ಸಾವಧಾನದಿ ಭಕ್ಷ ಭೋಜವ ಕಾವನ ಹೇಗೆ ನೀಡ ಕಾಲದಿ ಶ್ವಾನ ಬರಲಾಗ. ಗೋವಿದಾಗ್ರಣಿ ವ್ಯಾಸ ಮುನಿಯೋ ಭಾವಿಷಾಗಲ ಹರಿಯ ಮಹಿಮೆ ದೇವದೇವನ ಈ ವಿಧಾನದಿ ತೋರ್ತ ತನಗೆ. ದೃಷ್ಟಿಯಿಂದಲೇ ಕಂಡು ಮುನಿವರ ಥಟ್ಟನೆದು ಕುಲ ತಿಲಕ ಕೃಷ್ಣನ ಬಿಟ್ಟು ತಾ ಜಡಮೂರ್ತಿ ಪೂಜೆಯ ಶುನಕ ದರ್ಚನೆಯ. ಮುಟ್ಟಿ ಬಯಸಿದ ಭಕ್ತಿಯಿಂದಲೇ ಕೊಟ್ಟು ತಾನೈವೇದ್ಯ ತೊರೆದ ತಟ್ಟಿ ಮಂಗಳದಾರ್ತಿ ಮಾಡಿ ಶಿರದಿ ನಮಿಸಿದನು. ಅಲ್ಲಿ ದ್ವಿಜವರರಿದನು ನೋಡಿ ಎಲ್ಲ ಇಲ್ಲದ ಚರಿಯ ಯತಿವರರಲ್ಲಿ ನಡೆಯಿದು ಇನ್ನು ಮುಂದೆ ಮಡಿಯು ಮೈಲಿಗೆಯು. ಇಲ್ಲದಾಯಿತು ನಾಯಿ ಪೂಜೆಯು ಎಲ್ಲ ಜನರಿಗೆ ಮತವೇನಿಲ್ಲ ಕನಕನ ಮಾತಿಗೀಯತಿ ಮರುಳುಗೊಂಡಿ. ಈ ತರದಿ ತಾವೆಲ್ಲ ವಿಭದರು ಮಾತನಾಡಿದರೆಂಬ ವಾರ್ತೆಯ ದೂತ ಪರಿಮುಖದಿಂದ ವ್ಯಾಸ ಮುನಿರಾಯ. ಗೀತವಾದ ಪರೋಕ್ಷದಿಂದಲೇ ಜಾತ ಜ್ಞಾನದಿ ಹರಿಯ ರೂಪ ಸೊತ್ತು ಮಾದ್ವಿಜರೊಳಗೆ ಓರ್ವಗೆ ತೋರಿ ಮೋದಿಸಿದ. ಸರ್ವ ಜನರಿಗೆ ಸಮ್ಮತ ಆಯಿತು ಗುರುವರೇಣ್ಯನ ಮಹಿಮೆ ಪಗೊಳದ ಊರ್ವಿತಳದಲ್ಲಿ ಖ್ಯಾತ ಮಾಡಿದರು ಸರ್ವ ಸಜ್ಜನರು. ಸರ್ವನಾಲಯದಲ್ಲಿ ಸೂರ್ಯನ ಪರ್ವ ಕಾಲದಿ ವಿಪ್ರ ಪುತ್ರನ ಧರ್ಮಿ ಸರ್ಪವು ಕಚ್ಚ ಲಕ್ಷಣ ಮೃತಿಯ ನೈದಿದನು. ಇದಿದ ವಿಪ್ರ ಪುತ್ರನ ಮೃತಿಯು ತಾ ಪರಿಹರಿಸಿ ಶೀಘ್ರದಿ ಬಿಟಗೆ ನೀಡಿದ ಸರ್ವ ಜನರು ನೋಡುತ್ತಿರಲಾಗ. ಪ್ರತಿವರೋತ್ತಮ ಮಹಿಮೆ ಜಗದೊಳಗ ತುಳವೆನ ತಲೆ ಮುನಿಯ ಗುಣಗಳ ತುತಿಸಿ ಪಗಳುತ್ತ ಪಾದ ಕಮಲಕ್ಕೆ ನಮನ ಮಾಡಿದರು. ವಿದ್ಯಾರಣ್ಯನ ವಾದದಲ್ಲಿ ತಾ ಗೆದ್ದ ಶ್ರೀ ಜೈತೀರ್ಥ ವಿರಜದ ಶುದ್ಧ ಶ್ರೀಮನ್ಯಾಯ ಸತ್ಸುದ ನಾಮ ಸತ್ಕೃತಿಗೆ. ಎದ್ದು ತೋರುವ ಚಂದ್ರಿಕಾವಿದ ಮುದ್ದು ಟಿಪ್ಪಣಿ ಸಹಿತ ಪಾಠವ ಮಧ್ವರಾಯರ ಬಳಿ ಪೇಳುತ್ತ ನಿದ್ದನ ಸ್ಥಳದಿ. ಪಂಪ ಕ್ಷೇತ್ರದಲ್ಲಿ ತಾ ನಿತ್ಯ ನಿತ್ಯದಿ ಹರಿಯ ಭಜಿಸಿದ ಸತ್ಯ ಸಂಕಲ್ಪಾನುಸಾರದಿ ಕೃತ್ಯತ ಮಾಡಿ. ಉತ್ತಮೋತ್ತಮ ವಿಲಿಪ ಸ್ಥಾನವು ಹತ್ತಲ್ಲಿ ಹೆಗ ಜಗಹ್ವರಾಬಿದ ಎತ್ತ ನೋಡ ತುಂಗ ನದಿಯುಂಟದರ ಮಧ್ಯದಲ್ಲಿ. ಇಪ್ಪುದು ನೋಡಿ ಮುನಿವರ ಬಂದು ತುಂಗಾ ನದಿಯ ಜಲದಲ್ಲಿ ಮಿಂದು ಪುಂಡ್ರವ ಧರಿಸಿ ಜಪದ ಪನೇಮ ಕರ್ಮಗಳ. ಒಂದು ಬಿಡದಲೆ ಮಾಡಿ ಹೃದಯದಿ ಇಂದಿರೇಶನ ಪೂಜೆಗೈದು ಪೊಂದಿಶಾತನ ಪದದಿ ಮನವನು ಸಾರ್ಧ ವೈಕುಂಠಿರಹಿತಿಯವಲ್ಲಿ ಶುಭನವ ಚಂದ ಬೃಂದಾವನಗಳೊಳಗೆ ಸುಂದರಾತ್ಮಕವಾದ ಬೃಂದಾವನದಿ ಮುನಿರಾಯ. ಪೊಂದಿ ಇಪ್ಪನು ಸತತ ತನ್ನನು ವಂದಿಸಿ ಪರಿ ಭಜಿಪ ಜನರಿಗೆ ಕುಂದದಲ್ಲಿ ಸರ್ವಾರ್ಥ ಕೊಡುತ್ತ ಇಪ್ಪ ನಮ್ಮಪ್ಪ. ವ್ಯಾಸರಾಯರ ಮಹಿಮೆ ದಿನ ದಿನ ವ್ಯಾಸರಿಲ್ಲದೆ ಪಟಿಪ ಜನರಿಗೆ ಕ್ಲೇಶ ದೇಹಾಯಾಸ ಘನದರ ದೋಷ ಸಮನಿಸವು. ವಾಸುದೇವನು ಕರುಣವನಲ್ಲಿ ಸೂಸಿ ತಳಕುದು ಸಂಶಯಾತ್ರ ಕೀಶ ಗುರು ಜಗನ್ನಾಥ ವಿಠಲನು ಪ್ರೀತನಾಗುವನು.
ರಾಘವೇಂದ್ರರ ವಿಜಯ ಪೇಳುವೆ, ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದ ವರಿದನು ಕೇಳುವುದು. ಜಯ ಜಯತು ಗುರುರಾಯ ಶುಭಕರ, ಜಯ ಜಯತು ಕವಿಗೇಯ ಸುಂದರ, ಜಯ ಜಯತು ಘನ ಬೋಧ ಗುಣಗಣ ಪೂರ್ಣ ಗಂಭೀರ, ಜಯ ಜಯತು ಭಕ್ತಾಲಿ ಪಾಲಕ, ಜಯ ಜಯತು ಭಕ್ತೇಶದಾಯಕ, ಜಯ ಜಯತು ಗುರು ರಾಘವೇಂದ್ರನೆ ಪಾಹಿ ಮಾಂಸ ತತ. ಆದಿಯಲ್ಲಿ ಪ್ರಹ್ಲಾದ ನಾಮಕ, ಆದ ತ್ರೇತ ಯುಗದಿ ಲಕ್ಷ್ಮಣ, ಆದ ದ್ವಾಪರ ಯುಗದಿ ಬಲವಾಹೀಕ ನಾಮದಲ್ಲಿ, ಯಾದವೇಶನ ಭಜಿಸಿ ಕಲಿಯುಗ ಪಾದದೊಳುತ, ಎರಡು ಜನ್ಮವ ಸಾದರದಿತ ಧರಿಸಿ ಮೆರೆದ ದೇವ ಗುರುರಾಯ. ಸಾರ ಸುಂದರ ಕಾಯ ಸುಗುಣೋಧಾರ ಶುಭತಮ ಸ್ವೀಯ ಮಹಿಮಾ ಪಾರ ಕವಿನುತ ಖ್ಯಾತ ನಿರ್ಜಿತ ದೋಷ ಹರಿತೋಷ. ಧಾರುಣೀಸುರ ಕುಮುದ ಚಂದಿರ ಘೋರ ಪಾತಕ ತಿಮಿರ ಭಾಸ್ಕರ ನೆನಸಿರಾಜ. ಸೂರ್ಯನ ಹೃದಯಾಬ್ಜ ಮಂದಿರ ಹೀರಹಾರ ವಿಭೂಷಿತಾಂಗನು ಚಾರು ರತ್ನ ಕಿರೀಟ ಕುಂಡಲ ರತ್ನ ಮಾಲೆಗಳ ವಾರಿಜಾಕ್ಷಿ ಮಣಿ ತುಳಸಿ ಸಾರ ಮಾಲೆಯ ಧರಿಸಿ ಯತಿವರ ತೋರು ತಿಪ್ಪನು ಬಾಲ ಸೂರ್ಯನ ತೆರದಿ ಲೋಕದಲ್ಲಿ. ಮಾರುತರ ಕೌಪೀನ ಪಾದುಕ ಧಾರಿ ದಂಡಕ ಮಂಡಲಾಂಜಿತ ಸಾರ ದ್ವಾದಶ ಪುಂಡ್ರ ಮುದ್ರೆಗಳಿಂದ ಚಿಹ್ನಿತನು. ಸಾರಿದವರಗ ತರಿದು ಸುಖಫಲ ಸೂರಿ ಕುಡುತಲಿ ಸರ್ವ ಕಾಲದಿ ಧಾರುಣಿ ಸ್ಥಳದಲ್ಲಿ ಮೆರೆದ ಗುರುರಾಯ. ಮತಾಂಬರ ರಾಘವೇಂದ್ರನು ಮಿತಿಯೂ ಇಲ್ಲದೆ ಮಹಿಮೆ ಜನರಿಗೆ ಸತತ ತೋರುತ ಪರೆಯುತ್ತಿರುವನು ಸಕಲ ಸಜ್ಜನರ. ಸತಿ ಸುತಾದಿ ಸುಭಾಗ್ಯ ಸಂಪದ ಮತಿಯು ಜ್ಞಾನ ಸುಭಕ್ತಿ ದಿನ ದಿನ ವಿತತವಾಗಿದ್ದ ಕಿಲ ಜನರನ್ನು ಪ್ರೀತಿಗೊಳಿಸುತ್ತಲೇ. ಸುರ ನದಿಯಂದದಲ್ಲಿ ತಾಪವ ದರಿವ ನಕ್ರನ ತೆರದಿ ಕತ್ತಲೆ ಶರದಿ ತನೆಯನ ತೆರದಿ ತಾಪವ ಕಳೆದು ಸುಖವೀವ. ಸರಿಯು ಗಾಣನು ಇವರ ಚರ್ಯಕ್ಕೆ ಹರಿಯುತ್ತಾನೆ ಸಿರಿಯು ಸಹಿತ ಇರುವ ತಾನಾನಂದ ಮುನಿವರ ಸಕಲ ಸುರ ಸಹಿತ. ಮೊದಲಾದಮಿತ ಗುಣಗಣ ವನದಿ ಎನಿಸುದ ಅವನಿ ತಳದಲ್ಲಿ ಅನುಪಮೋಪಮ ತಾನೆ ತನ್ನನು ನಂಬಿ ಭಜಕರಿಗೆ. ಕನಸಿಲಾದರೂ ಶಮವ ತೋರದೆ ಮನದ ಬಯಕೆಯ ಸಲಿಸಿ ಕಾಯು ಕನಸು ಛಾಯದ ತೆರದಿ ತಿರುಗುವ ತನ್ನ ಜನರೊಡನೆ. ಏನು ಕರುಣಿಯೋ ಏನು ದಾತನೋ ಏನು ಮಹಿಮೆಯೋ ಏನು ಶಕುತಿಯೋ ಏನು ಇವರಲ್ಲಿ ಹರಿಯ ಕರುಣೋ ಏನು ತಪಬಲವೋ ಏನು ಕೀರ್ತಿಯೋ ಜಗದಿ ಮೆರೆ ಏನು ಪುಣ್ಯದ ಫಲವೋ ಇವರನ ಏನು ವರ್ಣಿ ಇವರ ಚರಿಯವ ನಾವ ಬಲ್ಲವನು. ತಳದಲ್ಲಿ ಮೆರವ ಗುರುವರ ಚರಿಯ ತಿಳಿಯಲು ಸುರರ ಯೋಗ್ಯರು ಅರಿಯರೆಂದಿಗೂ ನರರು ದುರುಳರು ಪರಮ ಮೋಹಿತರು. ಮರುಳು ಮಯ ಭವ ದಾಶ ಪಾಶದ ಉರುಳು ಗಣ್ಣಿಗೆ ಶಿಲ್ಕಿ ಹಗಲು ಇರುಳು ಎನದಲ್ಲಿ ಏಕವಾಗಿ ತೊಳಲಿ ಬಳಲುವರು. ಶರಣ ಪಾಲಕ ತರುಣ ದಿನಕರ ನೆನಪ ಗುರುವರ ಚರಣ ಸೇವಕ ಜನರ ಪಾಲಿಪ ಜನನಿ ತೆರದಂತೆ. ಸುರರ ತರುವರ ದಂತೆ ಸಂತತ ಪರದು ತನ್ನೆಯ ಬಕುತ ಜನರನ್ನು ಧರಣಿ ಮಂಡಲದೊಳಗೆ ರಾಜಿಪ ನತಿಪ ಜನ ಭೂಪ. ಏನು ಚೋದ್ಯವ ಕಲಿಯ ಯುಗದಲ್ಲಿ ಏನು ಈತನ ಪುಣ್ಯ ಬಲವೋ ಏನು ಈತನ ವಶದಿ ಶ್ರೀಹರಿ ತಾನೇ ನಿಂದಿಯನು. ಏನು ಕರುಣಾ ನಿಧಿಯೋ ಈತನು ಏನು ಬಕುತರಿಗೆ ಭಯದಾಯಕ ಏನು ಈತ ಮಹಿಮೆ ಲೋಕಗ ಗಮ್ಯವೆನಿಸಿರುವುದು. ಬರದಿಹ ಲಿಪಿಯ ಕಾರ್ಯವ ಬದಲು ಮಾಡುವ ಶಕುತಿ ನಿನಗೆ ಪದ್ಮನಾಭನು ದಯದಿ ತಾನೇ ಈತ ಕಾರಣದಿ. ಸದಯ ನಿನ್ನಯ ಪಾದ ಪದ್ಮವ ಹೃದಯ ಮಧ್ಯದಿ ಭಜಿಪ ಬಕುತ ಒದಗಿಸುವುದು ಎಂದು ನಿನ್ನನು ನಮಿಸಿ ಬೇಡುವೆನು. ಘಟನವಾಗದ ಕಾರ್ಯಗಳ ನೀ ಘಟನೆ ಮಾಡುವ ವಿಷಯದಲ್ಲಿ ನೀ ಬೇಡಿಕೊಂಬೆನು ಕರುಣವಾರಿದೆಯೇ. ಶಟದಿ ನಿನ್ನನು ಭಜಿಸದಿಪ್ಪರ ಶಟವ ಕಳೆದ ತಿಹಿತದಿ ನಿನ್ನಯ ಭಟರ ಕೋಟಿ ಘಟನೆ ಮಾಡುವುದೇನು ಅಚ್ಚರವು. ನಿನ್ನ ಕರುಣಕ್ಕೆ ಎಣೆಯ ಗಾಣೆನು ನಿನ್ನ ಶಕುತಿಗೆ ನಮನ ಮಾಡುವೆ ನಿನ್ನ ಕರುಣ ಕಟಾಕ್ಷದಿಂದಲೇ ನೋಡು ಗುರುರಾಯ. ನಿನ್ನ ಪದಯುಗದಲ್ಲಿ ಸರ್ವದ ಎನ್ನ ಮನವನ್ನು ನಿಲ್ಲಿಸಿ ಪಾಲಿಸೋ ನಿನ್ನ ಜನ್ಯ ನಾನು ಎನ್ನೆಯ ಜನಕ ನೀನಲ್ಲೇ. ನಿಂದೆ ಮಾಡಿದ ನಿನ್ನ ಮಹಿಮೆಗಳೊಂದು ತಿಳಿಯದು ಪೇಳ ಶಕುತಿಯು ಎಂದಿಗಾದರೂ ಪುಟ್ಟಲಾರದು ಮನುಜ ರಾಧಮಗೆ. ಇಂದು ಮಹಿಮವ ತೋರಿ ಭಕುತರ ವೃಂದ ಮೋದದಿ ಪಾಡಿ ಕುಣಿವು ಆನಂದ ಸಾಗರ ಮಗ್ನವಾದುದ ನೋಡಿ ಸುಖಿಸುವೆನು. ಸಮನಿ ಗುರುವರಿಯ ಎನ್ನಯ ಕ್ಲೇಶನಾಶನ ಮಾಡಿ ಕರುಣದಿ ವಾಸುದೇವನ ಹೃದಯ ಸದನದಿ ತೋರಿ ಪೊರೆಯಂದೇ. ವಾಸವಾಸರದಲ್ಲಿ ತವ ಪದ ಆಶೆಯಿಂದಲೇ ಸೇವೆ ಮಾಡ್ತೇನೆ ದಾಸನೆನಿಸಿ ಭವದ ಶ್ರಮ ಪರಿಹರಿಸ ಗುರುರಾಯ. ಸಾರವ ತಿಳಿಸು ಭವದಿ ರಕ್ತಮತಿಯನ್ನು ಇತ್ತು ತತ್ವದ ಸಕ್ತ ಚಿತ್ತನ ಮಾಡಿ ಭಗವದ್
ಭಕ್ತನೆಂದೆನಿಸು. ಕೆತ್ತವೋಲ್ಮನ್ ಮನದೀರುತಿಹ ಕತ್ತಲೆಯ ಪರಿಹರಿಸಿ ದಿನದಿನ ಉತ್ತಮೋತ್ತಮ ಜ್ಞಾನ ಭಕುತಿಯ ನೆತ್ತ ಪೊರೆಯನ್ನ. ಜನ ಮಂದಾರ ಕಾಮದ ಕ್ಷಣ ಕ್ಷಣಕ್ಕೆ ನಿನ್ನ ಗುಣಗಳ ಗಣನೆ ಪೂರ್ವಕ ಮನದಿ ಸಂತದ ಭಜನೆ ಗೈವಂತೆ. ಮಣಿಸು ಮನವನು ನಿನ್ನ ಪದದಲ್ಲಿ ಗುಣಿಸಿ ನಿನ್ನೆಯ ರೂಪ ನೋಡಿ ಗಣಿಸು ನಿನ್ನವರೊಳಗೆ ಸಂತತ ಎಣಿಸು ಕರುಣಾಡು. ಕಥೆಗಳ ಶ್ರವಣ ಮಾಡಿಸ ನಿನ್ನ ಗುಣ ಕೀರ್ತನೆಯ ಮಾಡಿಸ ನಿನ್ನ ಸ್ಮರಣೆಯ ನೀಡು ಸಂತದ ನಿನ್ನ ಪದ ಸೇವಾ. ನಿನ್ನ ಅರ್ಚನೆ ಗೈಸು ಗುರುವರ ನಿನ್ನ ವಂದನೆ ಗೈಸು ದಾಸ್ಯ ನಿನ್ನ ಗೆಳೆತನ ನೀಡು ಯತಿವರ ಎನ್ನ ನರ್ಪಿಸುವೆ. ಮಹಿಮನೆ ನಿನ್ನ ಪಾದಕ್ಕೆ ನಮಿಪೆ ಮತ್ಕೃತ ದೋಷವೆಣಿಸದೆ ಕ್ಷಮಿಸಿ ಸೌಖ್ಯವನಿತ್ತು ಪಾಲಿಸ ಸುಮನ ಸೋತ್ತಮನೆ. ಅಮರರಿಯರ ರಮ್ಯ ಮಹಿಮ ವಿಮಲ ಗುಣಮಯ ಪ್ರಬಲತಮನಿ ಅಮರತರು ಚಿಂತಾಮಣಿಯ ಸುರದೇನು ನೀಲಯ್ಯ. ಶಿರದಿ ನಮನ ಮಾಡಿ ನಿನ್ನನು ಕರೆದ ಸಂಪುಟ ಮಾಡಿ ವಿನಯದೆ ಮರೆಯದಲ್ಲಿ ನಾ ಬೇಡಿಕೊಂಬೆನು ಶರಣ ಪರಿಪಾಲ. ಪರಮ ಕರುಣೆಯ ದ್ವಿಜಗೆ ಬಂದಿಹ ಮರಣ ಬಿಡಿಸಿ ಸುಖವ ನೀಡಿದೆ ಅರಿಯಲೆಂದಿಗೂ ಸಾಧ್ಯವಿಲ್ಲ ನಿನ್ನ ಮಹಾಮಹಿಮೆ. ಗಣ ಪೂರ್ಣ ಬಗುದಗೆ ಅಖಿಳ ಕಾಮಿತ ದಾತ ಸುಖಮಯ ವಿಕಲ ಸಾಣದಿ ಪ್ರಬಲ ತಮನಿ ನೆನೆಸಿ ನೆಲೆಸಿರ್ಪೆ. ಲಕ್ಷ್ಮಿ ರಮಣನ ಪ್ರೀತಿ ಪಾತ್ರನೆ ಬಕುತ ಕೈರವ ಸ್ತೋಮ ಚಂದಿರ ಮುಕುತಿದಾಯಕ ಮೌನಿ ಕುಲಮಣ ನಮಿಪೆ ಸಲಹೆನ್ನ. ಸ್ವಸ್ತಿ ಶ್ರೀ ಗುರು ರಾಘವೇಂದ್ರ ಸ್ವಸ್ತಿ ಗುಣಗಣ ಸಾಂದ್ರ ಮೂರ್ತಿ ಸ್ವಸ್ತಿ ಶ್ರೀಯತಿ ನಾಥ ಲೋಕದಿ ಖ್ಯಾತ ಮಮನಾಥ. ಸ್ವಸ್ತಿ ಶ್ರೀ ಗುರು ಸಾರ್ವಭೌಮಗೆ ಸ್ವಸ್ತಿ ಶ್ರೀ ಸರ್ವಜ್ಞ ತಮಗೆ ಸ್ವಸ್ತಿ ಶ್ರೀ ಸುರದೇನು ಸುರತರು ನಮಗೆ ಭಕ್ತರಿಗೆ. ಸ್ವಸ್ತಿ ಶ್ರೀ ಗುರು ರಾಘವೇಂದ್ರಗೆ ಸ್ವಸ್ತಿ ಗುಣಗಣ ಸಾಂದ್ರ ಮೂರ್ತಿ ಸ್ವಸ್ತಿ ಶ್ರೀಯತಿನಾಥ ಲೋಕದಿ ಖ್ಯಾತ ಮಮನಾಥ. ಸ್ವಸ್ತಿ ಶ್ರೀ ಗುರು ಸಾರ್ವಭೌಮಗೆ ಸ್ವಸ್ತಿ ಶ್ರೀ ಸರ್ವಜ್ಞ ತಮಗೆ ಸ್ವಸ್ತಿ ಶ್ರೀ ಸುರದೇನು ಸುರತರು ನಮಗೆ ಭಕ್ತರಿಗೆ. ಖ್ಯಾತನಾದನು ಸಕಲ ಲೋಕಕ್ಕೆ ಅನಾಥ ಪಾಲಕನೆಂಬ ಬಿರು ಈತ ಸಂತದ ಹೊತ್ತು ಬರೆವನು ಹರಿಯ ಕರುಣದಲ್ಲಿ. ಈತನೇ ಮಹದಾತ ಜಗದೊಳು ಖ್ಯಾತ ಮಹಿಮನು ಶರಣವತ್ಸ ದಾತ ಗುರು ಜಗನ್ನಾಥ ವಿಠಲನ ಸೇವಕಾಗ್ರಣಿಯೋ. ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು. ಶರಣು ಶ್ರೀ ಗುರು ರಾಜ ನಿನ್ನಯ ಚರಣ ಕಮಲಕ್ಕೆ ಮರೆಯ ಭಕ್ತನು ಕರುಣ ಎನ್ನೊಳಗಿರಿಸಿ ಪಾಲಿಸ ಕರುಣ ಸಾಗರನೇ. ಕರುಣ ಮಾನಿಗಳಾದ ದಿವಿಜರು ಶರಣ ಪೊಕ್ಕರು ಪೊರೆಯರೆನ್ನನು ಕರುಣ ನಿಧಿ ನೀನೆಂದು ಬೇಡಿ ಶರಣವತ್ಸಲನೇ. ಪಾಹಿ ಪಂಕಜನಯನ ಪಾವನ ಪಾಹಿ ಗುಣಗಣ ನಿಲಯ ಶುಭಕರ ಪಾಹಿ ಪರಮೋದಾರ ಸಜ್ಜನ ಪಾಲ ಗಂಭೀರ. ಪಾಹಿ ಚಾರು ವಿಚಿತ್ರ ಚರ್ಯನೆ ಪಾಹಿ ಕರ್ಮಂದೀಶ ಸರ್ವದ್ ಪಾಹಿ ಜ್ಞಾನ ಸುಭಕ್ತಿದಾಯಕ ಪಾಹಿ ಪರಮಾತ್ಮ. ಏನ ಬೇಡಲು ನಿನ್ನ ಬೇಡುವೆ ಹೀನ ಮನುಜರ ಕೇಳಲಾರೆನು ದೀನ ಜನರು ದಾರೀಪ್ಸಿದ ದಾನಿ ನೀನೆಂದು. ಸಾನುರಾಗದೆ ನಿನ್ನ ನಂಬಿದ ನೀನ ಎನ್ನ ಅಭಿಮಾನ ರಕ್ಷಕ ನಾನ ವಿಧ ವಿಧದಿ ಕ್ಲೇಶಗಳಿನ್ನು ಬರಲೇನು. ಪರಿಮಿತ ಕಲ್ಲು ಮುರಿದು ಹೆಗಲ ಶಿರದಲ್ಲಿ ಬೀಳಲೇನು ಹಗಲಿರಳು ಏಕಾಗಿ ಬೆಂಕಿಯ ಮಳೆಯು ಬರಲೇನು. ಜಗವನಾಳುವ ಧ್ವರಿಯು ಮನಿದು ನಿಗಡ ಕಾಲಿಗೆ ಹಾಕಲೇನು ಮಿಗಿಲು ದುಃಖ ತರಂಗ ತರತರ ಮೀರಿ ಬರಲೇನು. ರಾಘವೇಂದ್ರನೆ ನಿನ್ನ ಕರುಣದ ಅಮೋಘ ವೀಕ್ಷಣ ಲೇಷ ಎನ್ನಲಿ ಯೋಗವಾದುದರಿಂದ ಚಿಂತೆಯು ಯಾತ ಕೆನಗಿನ್ನು. ಯೋಗಿ ಕುಲ ಶಿರೋ ರತ್ನ ನೀನಿರೆ ಜೋಗಿ ಮಾನವ ಗಣಗಳಿಂದೆನ್ನ ಗಾವ ಕಾರ್ಯಗಳೇನು ಇಲ್ಲ ನೀನೆ ಸರ್ವಜ್ಞ. ಅಮರ ಶಕ್ವರಿ ಮನೆಯೊಳಿರೆ ತೆರೆ ಶಮದಿ ಗೋಮಯ ಉಡುಗೆ ತರುವರೆ ಅಮಲ ತರಸುರ ವೃಕ್ಷ ನೀನಿರೆ ತಿಂತ್ರಿಣಿ ಬಯಕೆ. ಅಮಿತ ಮಹಿಮೋಪೇತ ನೀನಿರೆ ಭ್ರಮಿತರಾಗಿ ಹನರರ ಬೇಡ ಪ್ರಮಿತ ವಂದಿತ ಪಾದ ಯುಗಳನೆ ನಿನಗೆ ಸಮ್ಮತವು. ಉಪನಂದದ ನೆನೆಸಿತಾಕರ ದೀಪದೆಣ್ಣೆಗೆ ತಿರುಪೆ ಬೇಡುವರೆ ಆಪಯೋ ನಿಧಿ ತಟದಿ ಸಂತದ ವಾಸವಾಗಿದ್ದು. ಕೂಪ ಜಲತಾ ಬಯಸು ವಂದದಿ ತಾಪ ಮೋರರ ಹಾರಿ ನೀನಿರೆ ಈ ಪರಿಪರಿಯಿಂದ ಪರದಿ ಬೇಡಿಕೊಂಬುವುದರಿಗತಿ ಬಲ್ಲಿದನು ನೀನೆಲ್ಲ ತಿಳಿದವರೊಳಗೆ ತಿಳಿದವ ನೆಲ್ಲಿ ಕಾಣೆನು ನಿನಗೆ ಸಮಸರ ಸಂಘದೊಳಗಿನ್ನು. ಎಲ್ಲ ಕಾಲದಿ ಪ್ರಾಣ ಲಕ್ಷ್ಮೀ ನಲ್ಲ ನಿನ್ನೊಳು ನಿಂತು ಕಾರ್ಯಗಳೆಲ್ಲ ತಾನೆ ಮಾಡಿ ಕೀರ್ತಿಯ ನಿನಗೆ ಕೊಡುತ್ತಿಪ್ಪ. ಏನು ಪುಣ್ಯವ ನಿನ್ನ ವಶದಲ್ಲಿ ಶ್ರೀನಿವಾಸನು ಸದದ ಇಪ್ಪನು ನೀನೆ ಲೋಕತ್ರಯದಿ ಧನ್ಯನು ಮಾನ್ಯ ಸುರರಿಂದ. ದೀನರಾಗಿ ಹಬಕುತ ಜನರಿಗೆ ನಾನ ಕಾಮಿತ ನೀಡ ಘೋಷಗ ತಾನೆ ಸರ್ವ ಸ್ಥಳದೇ ನಿಂತು
ಕೊಡುವನ ಕಿಳಾರ್ಥ. ಶಾಂತಿ ಗುಣದಲ್ಲಿ ಶಿವನತರ ಶ್ರೀಕಾಂತ ಸೇವೆಗೆ ಬೊಮ್ಮ ಸೋಲುವ ಅನಂತ ಗಂಭೀರತನದಲ್ಲಿ ಸಿಂಧು ಸಮನೆನಿಪ. ದಾಂತ ಜನರ ಗುಕುಲಕ್ಕೆ ವರುಣನ ಕಾಂತೆ ತೆರನೆಯ ದಿಪ್ಪ ಶಬ್ದದ ನಂತ ಪೋಲುವನ ಅರ್ಥದಲ್ಲಿ ಗುರು ರಾಜ. ಆರು ಮಗನ ಮರೇಂದ್ರ ರಾಮರು ಮೂರು ಜನ ಸರಿಯಿಲ್ಲ ನಿನಗೆ ಸಾರಿ ಪೇಳುವೆ ದೋಷಗಳು ನಿರ್ದೋಷಿ ನೀನೆಂದು. ಆರು ವದನ ವಿಶಾಖನಿಂದ್ರಗೆ ನೂರು ಕೋಪವು ರಾಮದೇ ಸಾರ ಧರ್ಮದ ಭಂಗ ಮಾಡಿದ ದೋಷ ನಿನಗಿಲ್ಲ. ಸಕಲ ಶಾಖಗಳುಂಟು ನಿನಗೆ ವಿಕಲ ಕೋಪಗಳಿಲ್ಲವೆಂದಿಗೂ ನಿಖಿಲ ಧರ್ಮಾಚಾರ್ಯ ಶುಭತಮಚರ್ಯ ಗುರುವರಿಯ. ಬಕ ವಿರೋಧಿಯ ಸಖಗೆ ಮುದ್ದಿನ ಬಕುತವರ ನೀನಾದ ಕಾರಣ ಲಕ್ಷ್ಮಿ ರಮಣನ ಕರುಣ ನಿನ್ನೊಳು ಪೂರ್ಣವಾಗಿ ಹೋದ. ಹರಿಯ ತರದಲ್ಲಿ ಬಲ ವಿಶಿಷ್ಟನು ಹರನ ತೆರದಲ್ಲಿ ರಾಜಶೇಖರ ಸರಸಿ ಜೋದ್ಭವನಂತ ಸಂತದ ಚತುರ ಸದ್ವದನ. ಶರದಿ ತೆರದಲ ನಂತರತ್ನನು ಸರಸಿ ಗೃಹ ಸನ್ಮಿತ್ರ ನಂದ ನಿರುತ ನಿರ್ಜಿತ ದೋಷ ಭಾಸುರ ಕಾಯ ಗುರುರಾಯ. ಇಂದ್ರ ತೆರದಲ್ಲಿ ಸುರಭಿ ರಮ್ಯನು ಚಂದ್ರ ತೆರದಲ್ಲಿ ಶಿತಕವಲಯೋ ಇಂದ್ರ ತೆರದಲ್ಲಿ ನಂದ ಕವಿರಾಜಿತನು ಗುರುರಾಜ. ಮಂದ್ರಗಿರಿ ತೆರ ಕೋರ್ಮ ಪೀಠನು ಇಂದ್ರ ನಂದದ ಲರುಣ ಗಾತ್ರನು ಇಂದಿರೇಶನ ತೆರದಿ ಸಂತ ಚಕ್ರಧರ ಶೋಭಿ. ನಿಪ ಸರ್ವಧರತು ನವರತ ಭುವನ ಮಧ್ಯದಿ ವಿಧದರಿಗಾಧಾರ ಸಂತದ ಪಂಚಮುಖ ಮೂರ್ತಿ. ನತಸುಪಾಲಕ ಕಶ್ಯಪಾತ್ಮಜ ಪ್ರತಿತ ರಾಜ ಸುತೇಜ ಹಾರಕ ಸತತ ದೋಷ ವೈರಿ ಗೋಕುಲ ಪೋಷ ತಾನೆ ನಿಪಿಲಸದಿಗಂಬರ ಪತಿತ ಕಲಿಕೃತ ಪಾಪಹಾರಕ ಸತತ ಹರಿಯವತಾರ ದಶಕವತಾಳಿ ತಾನೆ ಸವ. ತೃತೀಯ ರಮಣನ ಕರುಣ ಬಲದಲ್ಲಿ ನತಿ ಭಜನಕ ಕಿಲಾರ್ಥ ನೀಡು ಮತಿ ಮತಾಂಬರ ನೆನೆಸಿ ಲೋಕದಿ ಖ್ಯಾತನಾಗಿ. ಪರ ವಿಭೂತಿಯ ಧರಿಸಿ ಮೆರೆವನು ಹರನು ತಾನೇ ನಲ್ಲ ಸರ್ವದ ಹರಿ ನಿವಾಸನು ಎನಿಸಲ ಪಾಲ್ಗಡಲು ತಾನಲ್ಲ. ಸುರಭಿ ಸಂಯುತನಾಗಿ ಇರಲು ಮೆರುಪು ಗೋಕುಲವಲ್ಲ ತಾನು ಸುರರ ಸಂತತಿ ಸಂತತಿರಲು ಸ್ವರ್ಗ ತಾನಲ್ಲ. ಕರಿರಥ ನರ ಸಮೇತನು ನರವರೇಶನ ದಳವು ಎನಿಸನು ನಿರುತ ಪರಿಮಳ ಸೇವಿಯಾದರು ಭ್ರಮರ ತಾನಲ್ಲ. ಕರದಿ ದಂಡವ ಪಿಡಿದು ಇರುವನು ನೆರೆಯ ಪತಿ ತಾನಲ್ಲವೆಂದು ಸುರರಿಗಸ ದಳವೆ ನಿಪೋದೀತನ ಚರ್ಯವಾಶ್ಚರ್ಯ. ಹರದಿ ಪಿಡಿದಿಹ ಗುರುವರೆಣ್ಯನ ಶರಣ ಜನರ ಅಭಿಷ್ಟ ಫಲಗಳ ತರದಿ ಸಲಿಸುತ್ತಲವರ ಭಾರವ ತಾನೆ ಪೊತ್ತಿಹನು. ಮರೆಯಬೇಡವ ಕರುಣ ನಿಧಿಯನ್ನು ಸ್ಮರಣ ಮಾಡಲು ಬಂದು ನಿಲ್ಲು ಪರಮ ಪಾವನ ರೂಪ ತೋರಿಸಿ ತಾನೆ ಕಾಯ್ದಿ. ನಿಭ ಗಾತ್ರ ಸರ್ವದ ಸ್ಮಿತ ಸುನೀರಜ ನೇತ್ರ ಮಂಗಳ ಸಿತ ಹಿತಾಂಬುಜ ವದನ ಶುಭತಮ ಮರದ ಜಿತ ಮದನ. ಅತುಲ ತುಳಸಿಯ ಬಾಲ ಕಂದರ ನತಿ ಭಜನ ತತಿ ಲೋಕ ಕಾಮ ಪತಿತ ಪಾವನ ಚರಣ ಶರಣಾಂಬರಣ ಗುರು ಕರುಣ. ಚಂದ್ರಮಂಡಲ ವದನ ನಗೆ ನವ ಚಂದ್ರಿಕೆಯದರ ಮೆರೆಯ ಮೇಂಗಣ ಚಂದ್ರ ತಿಲಕದ ರಾಗಮನದನು ರಾಗ ಸೂಚಿಪದು. ಇಂದ್ರ ನೀಲದ ಮಣಿಯ ಮೇರುವ ಸಾಂದ್ರ ದೇಹದ ಕಾಂತಿ ಜನನಯ ನೇಂದ್ರಿಯ ದ್ವಯ ಪಠಿತ ಪಾತ ತರಿದು ರಕ್ಷಿಪದು. ಶರಣ ಜನ ಪಾಪೌ ಗನಾಶನ ಶರಣ ನೀರಜ ಸೂರ್ಯ ಸನ್ನಿಭ ಶರಣ ಕುವಲಯ ಚಂದ್ರ ಸದ್ಗುಣ ಸಾಂದ್ರ ರಾಜೇಂದ್ರ. ಶರಣ ಸಂಗ ಚಕೋರ ಚಂದ್ರಿಕ ಶರಣ ಜನ ಮಂದಾರ ಶಾಶ್ವತ ಶರಣ ಪಾಲಕ ಚರಣ ಯುಗವಾಶ್ರಯಿಸಿ ಬಾಳುವೆನು. ಪಾತಕಾದ್ರಿಗೆ ಕುಲಿಶ ನೆನೆಸುವ ಪಾತಕಾಂಬುಜಿ ಕುಂಭ ಸಂಭವ ಪಾತಕಾವಳಿ ವ್ಯಾಳವೀಂದ್ರನು ದುರಿತ ಗಜ ಸಿಂಹ. ಪಾತಕಾಭಿದ ಅತಿಮಿತ ಸೂರ್ಯನು ಪಾತಕಾಂಬುದ ವಾತ ಗುರು ಜಗನ್ನಾಥ ವಿಠಲಗೆ ಪ್ರೀತಿ ಪತ್ರ ನೀನೆ ಮಹಾರಾಯ. ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು. ಜಯತು ಶ್ರೀ ಗುರುರಾಯ ಶುಭಕರ ಜಯತು ಕವಿ ಜನಗೇಯ ಸುಂದರ ಜಯತು ನಿಜ ಜನ ಜಾಲಪಾಲಕ ಜಯತು ಕರುಣಾಳು ಜಯತು ಸಜ್ಜನ ವಿಜಯದಾಯಕ ಜಯತು ಕುಜನಾರಣ್ಯ ಪಾವಕ ಜಯತು ಜಯ ಜಯ ದ್ವಿಜವರಾರ್ಚಿತ ಪಾದ ಪಂಕೇಜ. ಪ್ರಹ್ಲಾದ ನೆನೆಸಿ ತಂದೆ ಸಂಗಡ ವಾದ ಮಾಡಿ ಇಂದಿರೇಶನು ತಂದು ಕಂಬದಿ ಅಂದು ತೋರಿಸಿದೆ. ಮುಂದೆ ನಿನ್ನಯ ಪಿತಗೆ ಸದ್ಗತಿ ಚಂದದಿಂದಲಿ ಕೊಡಿಸಿ ಮೆರೆದೆ ಎಂದು ನಿನ್ನಯ ಮಹಿಮೆ ಪೊಗಳಲು ಎನಗೆ ವಶವಲ್ಲ. ತಳಪನಾಶಿಕ ಕದಬುಗಳು ಬಲು ಪಳವ ಕಂಗಳ ನೀಳ ಪೂರ್ವಗಳ ಸವತಾಪರ ನೊಸಲು ತಳ ತಳ ನಾಮ ಅಕ್ಷತೆಯು. ಲಲಿತ ಕರುಣಾವರದಿ ಸಿನುಗುವ ಲಲಿತ ದಂತ ಸುಪಂಕ್ತಿ ಸೂಸು ಎಳನಗೆಯ ಮೊಗದಲ್ಲಿ ಶೋಭಿ ಪಚುಭ ಕಥಾನೊಪ್ಪ. ಕಂಡವು ಸಿಂಹ ಸ್ಕಂದವು ಕುಂಭಿಷುಂಡ ಸಮಾನ ಬಾಹು ಅಂಬುಜೋಪಮಹಸ್ತಯುಗಳು ನೀಳ ಬೆರಳುಗಳು
ಅಂಬುಜಾಂಬಕ ಸದನ ಹೃದಯದಿ ಅಂಬುಜಾಕ್ಷಿ ತುಳಸಿ ಮಾಲ ಲಂಬಿತಾಮಲ ಕುಕ್ಷಿ ವಳಿತ್ರಿಯ ಗುಂಬಸುಳಿನ ಬಿಳಪು ನಾಮ ಸುಮುದ್ರಿಕಾವಳಿ ಪಣೆಮ ಪಣೆಯೊಳಗೂರ್ಧ ಪುಂಡ್ರವು ತಿಲಕದೋಪರಿ ಮಿನುಗ ದಕ್ಷಿ ರತ್ನ ಮಣಿಯೊಪ್ಪೆ ಲಲಿತ ಮೇಕಲ ಕೈಪ ಕಟಿತಟ ಚೆಲುವ ಊರು ಯುಗಳ ಜಾನು ಜಲಜ ಜಂಗೆಯು ಗುಲ್ಬ ಪದಯುಗ ಬೆರಳು ನಕ ವಜ್ರ ಶಾಡಿಯು ಶಿರದಲಿಂದಲಿ ಚರಣ ಪರ್ಯಂತರದಲೊಪ್ಪೆರೆ ಚರಣ ಪಾದುಕ ಯುಗಳ ಪುರದಲ್ಲಿ ನಿರತ ಶೋಭಿಪುದು ಕರುಣ ಪೂರ್ಣ ಕಟಾಕ್ಷದಿಂದಲಿ ಶರಣ ಜನರನ ಪೊರುವ ಕಾರಣ ಕರೆದ ರಾಕ್ಷಣ ಬರುವನೆಂಬೋ ಬಿರುದು ಪೊತ್ತಿ ಹನುಮಾಯನಮ್ಮಿ ಜಗಗಿಯತಿ ಕುಲ ರಾಯನಂ ಕಲ್ಯಾಣ ಗುಣಗಳ ಕಾಯನೆಂ ನಿಶ್ರೀಮ ಸುಖದ ದಿಧಾಯನೆ ಸಿರ್ಪ ರಾಯವಾರಿದಿ ವೃದ್ಧ ಗುಣಗಣ ರಾಯ ನಿರ್ಮಲ ಕೀರ್ತಿ ಜ್ಯೋತ್ಸ್ನ ರಾಯ ರಾಯನ ಎನಿಸಿ ಶೋಭಿಪನೆಂದು ಕಾಂಬುಗಾದುದು ಯಮನ ಸಂಗದಿ ತುಂಗತರ ಪಾಲ್ಗಡಲಿ ಗಾದುದು ರಂಗನಂದದಿ ನೈಲ್ಯ ತೋರ್ಬುದು ಸರ್ವ ಕಾಲದಲ್ಲಿ ಸಿಂಗರಾದ ಸುವಾಣಿ ದೇವಿಗೆ ಉಂಗರೋರು ಸುಗುರುಳು ಸರ್ವ ಮಂಗಳಾಂಗಿಯು ಗೌರಿ ಹರ ನಿಂ ಕಪ್ಪು ಎನಿಸಿ ಹಳೋ ಮದವು ಏರದು ದೇವ ಗಜಕ್ಕೆ ರಜನದಲ್ಲಿ ನಂಜುಂಟು ಪಣಿಗೆ ಮದವು ಮಹವಿಷ ಕಪ್ಪು ದೋಷವು ನಿನಗೆ ಇಲ್ಲೆಂಬೆ ಮುದದಿ ಲೋಕತ್ರಯದಿ ತಾನೇ ಒದಗಿ ದಿನ ದಿನ ಪೇಳ್ವ ತೆರೆದ ಸದಮಲಾತ್ಮಕರಾದ ರಾಯರ ಕೀರ್ತಿ ಶೋಭಿಪುದು ಸರ್ವ ಸಂಪದ ನೀಡಗೋಸುಗ ಸರ್ವ ಧರ್ಮವ ಮಾಡ ಗೋಸುಗ ಸರ್ವ ವಿಘ್ನವ ಕಳೆಯ ಗೋಸುಗ ಕಾರ್ಯ ನೇರ್ವಿಕೆಗೆ ಸರ್ವ ಜನರಿಗೆ ಕಾಮಿತಾರ್ಥವ ಸರ್ವ ರೀತಿಯಲ್ಲಿ ಸಲಿಸ ಗೋಸುಗ ಊರ್ವಿತಳದಳು ತಾನೇ ಬೆಳಗುದು ಅಮಲ ಗುರು ಕೀರ್ತಿ ಹಿಂದು ಮಂಡಲ ರೋಚಿಯೋ ಪಾಲ್ ಸಿಂಧು ರಾಜನ ವೀಚಿಯೋ ಸುರನಿಂದ್ರ ನಿದ್ರ ಮರೀಚಿಯೋ ಸುರ ಸುರಗ ಸದೃಚಿಯೋ ಕಂದು ಗೊರಳನ ಗಿರಿಯೋ ರಾಘವೇಂದ್ರ ಗುರುಗಳ ಕೀರ್ತಿ ಪೇಳ್ವಡ್ ಮಂದ ಬುದ್ಧಿಗೆ ತೋರ ದಂದದಿ ಕೀರ್ತಿ ರಾಜಿಪದು ಮಿಥಿಲ ನೇತ್ರನ ತೆರದಿಸಿದ ಸುರ ತಟನಿ ಅಂದದಿ ಗೌರ ಗಾದರ ಸ್ಫಟಿಕ ಮಣಿಮಯ ಪೀಠ ದಂದದಿ ಧವಳ ರಾಜಿಪದು ಮಠದೊಳುತ್ತಮ ಮಧ್ಯ ಮಂಟಪ ಸ್ಫುಟಿಕ ಥಾಟಕ ರತ್ನ ಮುಕುರದ ಕಟಕಮಯವರ ಪೀಠದಲ್ಲಿ ಗುರುರ ಶೋಭಿಸಿದ ತೆರದಲ್ಲಿ ಲಕ್ಷ್ಮಿ ನಿಲಯನು ಹರನ ತೆರದಲ್ಲಿ ಜಿತ ಮನೋಜನು ಸರಸಿ ಜೋದರ ತೆರದಿ ಸರ್ವದ ಸೃಷ್ಟಿಕಾರಣನು ಮರುತನಂತ ಮೋದಕಾರಿಯು ಸುರಪನಂತೆ ಸುಧಾಕರನು ತ ಸುರರ ತರುವರದಂತೆ ಕಾಮದ ನೆನಪ ಗುರುರಾಯ ತಗದ ಅಭಿಲಾಷದಂದದಿ ಮತ್ತೆ ಮತ್ತೆ ನವೀನ ತಾಗನ ಉತ್ತಮೋತ್ತಮ ಲಕ್ಷ್ಮಿ ಎಂದದಿ ವಿಭವ ಕಾಸ್ಪದನು ಮತ್ತೆ ಚಂದ್ರನ ತೆರದಿ ಗುರುವರ ನಿತ್ಯದಲ್ಲಿ ಸುಕುಳಾದಿನಾಥನು ಮೃತ್ಯು ಇಲ್ಲದ ಸ್ವರ್ಗ ಸುರಪ ಚಂದ್ರತನು ಗಗನದಂದದಿ ಕುಜ ಶೋಭಿತ ನಿಗಮದಂದದಿ ನಿಶ್ಚಿತಾತನು ರಘುಕುಲೇಶನ ತೆರದಿ ಸರ್ವದ ಸತ್ಯ ಭಾಷಣನು ನಗವರೋತ್ತಮನಂತೆ ನಿಶ್ಚಲ ಗಗನ ತದಿತರ ಪಾಪ ಮೋಚಕ ಮುಗಿಲಿನಂದದಿ ಚಿತ್ರಚರ್ಯ ತೆನಿಸಿತಾಮೆರೆ ಸಿಜೋದ್ಭವನಂತೆ ಸರ್ವದ ಸರಸ ವಿಭುಧರ ತೋಮ ವಂದಿತ ಸುರವರೇಂದ್ರನ ತೆರದಿ ಸಾಸಿರ ನಯನ ಕಾಶ್ರಯನು ತರುಗಳಾರಿಯ ತೆರದಿ ಸಂತತ ಸುರಗಣಾನನ ನೆನಪ ಕಾಲನ ತೆರದಿ ಸಂತತ ಕುಜನರಿ ತಾಪವನೆ ಕೊಡುತ್ತಿಪ್ಪ ನಿರರುದಿಯಂತೆ ಮದ್ಗುರುವರ ಸದಾನವ ವಿಭವ ನೆನಪನು ಅರುಣನಂದದಿ ಸಿಂಧುರಾಜಿತ ನಮಿತ ಬಲಿಯುತನು ಮರುತನಂತೆ ಸಸತ್ವಧಾರಿತ ಪರಮ ಶ್ರೀ ಭೂ ರಮಣ ಸೇವಕ ಹರನ ಮಿತ್ರನ ತೆರದಿ ಮಹದನ ಕೋಶ ಸಂಯುತನು ಈಶನಂತೆ ವಿಭೂತಿಧಾರ ಕಬೇಶನಂತೆ ಕಲಾಸು ಪೂರ್ಣ ಕೇಶನಂತೆ ಜಿದಾಶ ನಿರ್ಜಿದ ಕಾಮ ಸುಪ್ರೇಮ ವ್ಯಾಸನಂತೆ ಪ್ರವೀಣ ಶಾಸ್ತ್ರ ದಿನೇಶ ನಂದದಿ ವಿಗತ ದೋ ನರೇಶ ನಂದದಿ ಕಪ್ಪ ಕಾಣಿಕೆ ನಿರುತ ಕೊಳುತ್ತಿಪ್ಪ ತರ ಸುರಲೋಕ ತೆರದಲ್ಲಿ ಆನವರದ ಸುಮನೋಭಿವಾಸನು ಇಳನ ತೆರದಲ್ಲಿ ಇಂದು ತೆರದಲ್ಲಿ ಕಮಲ ಕಾಶ್ರಯನು ವನಜ ನೇತ್ರನ ತೆರದಿ ನಭತೆರ ಮಿನುಗ ಸದ್ಭಿಜ ರಾಜ ರಂಜಿತ ಕನಕ ಕವಿತೆಯ ತೆರೆದ ಲಂಬುದಿ ತೆರದಿ ತಾಸರಿತ ಗುಣಗಳು ನಿನ್ನೊಳಿಪ್ಪು ಘನ ಮಹಿಮ ನೀನೊಬ್ಬ ಲೋಕಕ್ಕೆ ಕನಸಿಲಾದರೂ ಕಾಣಗಾವರ ನಿನ್ನವರ ತಿನ್ನು ಮನವಚನ ಕಾಯಗಳ ಪೂರ್ವಕ ತನು ಮನಿ ಮೊದಲಾದುದೆಲ್ಲನು ನಿನಗೆ ನೀಡಿದೆ ಬಕುದರ ಪೊರೆವ ತರದಲ್ಲಿ ಗುರುವೆ ನಿನ್ನಯ ಬಕುದ ಜನರನು ಧರೆಯ ತಳದಲ್ಲಿ ಪೊರೆಯ ಗೋಸುಗ ನಿನ್ನ ಅವತಾರ ಕೊರತೆ ಇದಕ್ಕೆ ನಿಲ್ಲ ನಿಶ್ಚಯ ಪರಮ ಕರುಣಿಯು ನೀನೆ ಎನ್ನನು ಶಿರಧಿಕರ ನೆಟ್ಟು ಪಾಲಿಸೋ ಬಕುತ ಪರಿಪಾಲ ನನ್ನ ಪಾಲಕ ನೀನೆ ಸರ್ವದ ನಿನ್ನ ಪಾಲಕ ನಾನೆ ಗುರುವರ ಎನ್ನ ನಿನ್ನಳು ನ್ಯಾಯ ವ್ಯಾಧಗೆ ಗನ್ನ ಗುಣ ನಿಧಿಯೇ ಬಣ್ಣ ಬಡಿಸುವ ಭವದಿ ತೊಳಲುವುದನ್ನು ನೋಡಿ ನೋಡದಂದ ಇನ್ನು ಕಾಯದಲ್ಲಿ ರೇರ ಪನ್ನ ಪರಿಪಾಲ ವಿಭಜಿಸುವ ಜನಕ್ಕೆ ಗುರುವರ ಎಂಬು ಕೊಟ್ಟವರನ್ನು ಕಾಣುವೆ ಎಂಬ ವಾಕ್ಯವು ಎಲ್ಲಿ ಪೋಯಿದ ತೋರೋ ನೀನದನು ಬಿಂಬ ಮೂರುತಿ ನೀನ ವಿಶ್ವ ಕುಟುಂಬಿಯನ್ನನು ಸಲಹೋ ಸಂತ ಅಂಬುಜೋಪ
ಪವ ನಿನ್ನ ಪದಯುಗನನಿಪೆ ನನವರತ ಮಾತೆ ತನ್ನಯ ಬಾಲನಾಡಿದ ಮಾತಿನಿಂದಲಿ ತಾನು ಸಂತತ ಪ್ರೀತಳಾಗುವ ತರದಿ ಎನ್ನಯ ನುಡಿದ ನುಡಿಯಿಂದ ತಾತ ನೀನೇ ಎನಗೆ ಸರ್ವದ ಪ್ರೀತನಾಗುವುದಯ್ಯ ಕಾಮಿತ ತಾತ ಗುರು ಜಗನ್ನಾಥ ವಿಠಲ ಲೋಲ ಪರಿಪಾಲ ರಾಘವೇಂದ್ರರ ವಿಜಯ ಬೇಡುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತ ರಾಘವರಿದನು ಕೇಳುವುದು ಹರಿಯೇ ಸರ್ವೋತ್ತಮ ಸಿರಿಯೇ ಆತನ್ನ ರಾಣಿ ಪರಮೇಶ್ವರಿ ಮರುತರು ತನೆಯಾರು ಕೋಲೆ ಪರಮೇಶ್ವರಿ ಮರುತರು ತನೆಯಾರು ಈರ್ವ ಅರಸೇರು ವಾಣಿ ಭಾರತಿ ಕೋಲೆ ಗರುಡಾ ಹಿಪಾಮೃಡ ಮೂವರು ಮೊಮ್ಮರು ಅರಸಿಯರೆ ನಿಪಾ ಸೌಪರ್ಣಿ ಕೋಲೆ ಅರಸಿಯರೆ ನಿಪಾ ಸೌಪರ್ಣಿ ವಾರುಣಿ ಗಿರಿರಾಜಪುತ್ ಪಾರ್ವತಿ ಕೋಲೆ ಗರುಡಾ ಹಿಪಾಮೃಡ ಮೂವರು ಮೊಮ್ಮರು ಅರಸಿಯರೆ ನಿಪಾ ಸೌಪರ್ಣಿ ಕೋಲೆ ಅರಸಿಯರೆ ನಿಪಾ ಸೌಪರ್ಣಿ ವಾರು ಗಿರಿರಾಜಪುತ್ ಪಾರ್ವತಿ ಕೋಲೆ ಗುರುರಾಯರ ಮಹಿಮೆ ತಿಳಿದಷ್ಟು ಪೇಳುವೆ ಗುರುಪಾದ ಭಜಕಾರರಿವೋದು ಕೋಲೆ ಗುರುಪಾದ ಭಜಕಾರರಿವೋದು ನಮ್ಮ ಸಿರಿ ಗುರುರಾಜ ಪ್ರೀತ ನಾಗುವ ಕೋಲೆ ದಿಟ್ಟ ಪ್ರಹ್ಲಾದ ಗಿಟ್ಟದಾಯಕ ಪ್ರಾಣದಿಷ್ಠಾನನಿಷ್ಠ ಸರ್ವೇಷ್ಠ ಕೋಲೆ ದಿಷ್ಠಾನನಿಷ್ಠ ಸರ್ವೇಷ್ಠದಾಯಕ ದಿಟ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ದಿಟ್ಟ ಪ್ರಹ್ಲಾದ ಗಿಟ್ಟದಾಯಕ ಪ್ರಾಣದಿಟ್ಟಾನನಿಷ್ಠ ಸರ್ವೇಷ್ಠ ಕೋಲೆ ದಿಷ್ಠಾನನಿಷ್ಠ ಸರ್ವೇಷ್ಠದಾಯಕ ದಿಟ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ದಿಟ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ದಿಟ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ಹರೇ ಶ್ರೀನಿವಾಸ. ಇಲ್ಲಿವರೆಗೂ ನಮ್ಮ ಕೊಟ್ಟ ಸಮಯನ ಪೂರ್ತಿ ಬಳಸ್ಕೊಂಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಲ್ಲಿ ಇನ್ನೂ ಎಷ್ಟು, ಕಳೆದ ವರ್ಷದಲ್ಲಿ ನಮಗೆ ಪರಿಮಳಾಚಾರ್ಯ ಹೇಳಿದರು ನೀವು ಕೋಲ್ಪದ ಪೂರ್ತಿ ಹೇಳ್ತೀರಿ ಅಂತ ಅಂದ್ಕೊಂಡಿದ್ದೆ ಅಂತ. ನಮಗೆ ಸಮಯ ಕೊಟ್ಟಿರೋದರಲ್ಲಿ ಒಂದು ನಾಲ್ಕು ಸಾಲು ಅಷ್ಟನ್ನೇ ತಮ್ಮ ಮುಂದೆ ಅರಿಕೆ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅವಕಾಶ ಕೊಟ್ಟಾಗ ನಾವು ಅದನ್ನು ಪೂರ್ತಿ ಮಾಡಿ ಸನ್ನಿಧಾನದಲ್ಲಿ ಒಪ್ಪಿಸ್ಬೇಕು ಅನ್ನೋ ಅಪೇಕ್ಷೆ ಇದೆ. ರಾಯರು ನಡೆಸ್ಕೊಡ್ಬೇಕು. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಸುಮಾರು ವರ್ಷಗಳಿಂದ ಶ್ರೀಮತಿ ಸರೋಜಮ್ಮ ಹಾಗೂ ಅವರ ತಂಡದ ಸದಸ್ಯರು ಯಾವುದೇ ಊರಿನಲ್ಲಿ ನಾವು ರಾಘವೇಂದ್ರ ಸಪ್ತಾಹವನ್ನು ಮಾಡಿದರೂ ಕೂಡ ಅಲ್ಲಿ ಬಂದು ತಮ್ಮ ಈ ಒಂದು ರಾಘವೇಂದ್ರ ವಿಜಯದ ಸಾಮೂಹಿಕ ಪಾರಾಯಣವನ್ನು ನಡೆಸ್ತಾ ಬಂದಿದ್ದಾರೆ. ಚೆನ್ನೈನಲ್ಲಿ ಅವರು ಬಂದಾಗ ಸುಮಾರು ಪ್ರಾಯಶಃ ಒಂದು 60-70 ಜನ ಬಂದಿದ್ದರು ಅಂತ ಕಾಣುತ್ತೆ ಆವಾಗ. ಹೌದಾ ಮೇಡಮ್? ತುಂಬ ಜಾಸ್ತಿ ಜನ ಬಂದಿದ್ದಿರಿ ಆವಾಗ. ಚೆನ್ನೈಯಲ್ಲಿ ಬಂದಾಗ ಇನ್ನೂ ತುಂಬ ಜನ ಬಂದಿದ್ದಿರಿ, ಭಾಳ ದೊಡ್ಡ ಟೀಮ್ ಬಂದಿತ್ತು. ಹೊಸೂರಿನಲ್ಲಿ ಬಂದಾಗ ಭಾಳ ದೊಡ್ಡ ಟೀಮ್ ಬಂದಿತ್ತು. ಹೌದು, ಈ ಸರಿ ಯಾಕೋ ಭಾಳ ಕಡಿಮೆ ಜನ ಬಂದಿದ್ದಾರೆ. ಒಂದು 15 ಜನ ಇರ್ಬೋದಾ? ಹಾಂ, 17 ಜನ ಬಂದಿದೆ. ಶ್ರದ್ಧಾಭಕ್ತಿಗಳಿಂದ ತಾವು ಮಾಡ್ತಾ ಇರತಕ್ಕಂತಹ ಈ ಒಂದು ಸೇವೆ ಮುಂದೆ ಹೀಗೆ ಕಂಟಿನ್ಯೂ ಆಗಲಿ. ಪ್ರತಿ ವರ್ಷವೂ ತಿಳಿಸ್ತೀವಿ ಬರಬೇಕು. ಉಭಯ ಸಮಿತಿಗಳ ಪರವಾಗಿ ಎಲ್ಲ ಸದಸ್ಯರಿಗೂ ವಿಶೇಷವಾದ ಧನ್ಯವಾದಗಳು. ಹೌದಾ?